1ನೇ ವಾಕ್ಯದಿಂದ 9ನೇ ವಾಕ್ಯದವರೆಗೂ. ಯೆಹೋವನು ಈ ವಾಕ್ಯವು ನನಗೆ ದಯಪಾಲಿಸಿದನು. ನರಪುತ್ರನೇ, ನೀನು ಜನರನ್ನು ಸಂಬೋಧಿಸಿ ಅವರಿಗೆ ಹೀಗೆ ನುಡಿ. ನಾನು ದೇಶದ ಮೇಲೆ ಖಡ್ಗವನ್ನು ಬೀಳ ಮಾಡುವಾಗ ಆ ದೇಶದ ಮೇಲವರು ತಮ್ಮಲ್ಲಿ ಆರಿಸಿ ನೇಮಿಸಿಕೊಂಡ ಕಾವಲುಗಾರರನ್ನು ದೇಶದ ಮೇಲೆ ಬೀಳುವ ಖಡ್ಗವನ್ನು ನೋಡಿದ ಕೂಡಲೇ ಕೊಂಬನ್ನೂದಿಸಿ ಸ್ವಜನರನ್ನು ಎಚ್ಚರಿಸದಿದ್ದರೆ, ಕೊಂಬಿನ ಕೂಗನ್ನು ಕೇಳಿದ ಯಾವನೇ ಆಗಲಿ ಎಚ್ಚರಗೊಳ್ಳದೆ ಬೀಳುವ ಖಡ್ಗಕ್ಕೆ ಸಿಕ್ಕಿ ನಾಶವಾದರೆ ತನ್ನ ಮರಣಕ್ಕೆ ತಾನೇ ಕಾರಣ. ಅವನು ಕೊಂಬನ್ನು ಕೂಗನ್ನು ಕೇಳಿ ಎಚ್ಚರಗೊಳ್ಳಲಿಲ್ಲವಷ್ಟೇ, ತನ್ನ ಮರಣಕ್ಕೆ ತಾನೇ ಕಾರಣನು. ಎಚ್ಚರಗೊಂಡಿದ್ದರೆ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುತ್ತಿದ್ದನು. ಆದರೆ ಕಾವಲುಗಾರನು ಬೀಸುವ ಖಡ್ಗವನ್ನು ನೋಡಿಯೂ ಕೊಂಬನ್ನು ಊದದೆಯೂ ಸ್ವಜನರನ್ನು ಎಚ್ಚರಿಸದೇ ಇರುವಲ್ಲಿ ಖಡ್ಗವು ಬಿದ್ದು ಆ ಜನರೊಳಕ್ಕೆ ಯಾವನನ್ನು ಆಗಲಿ ನಾಶ ಮಾಡಿದರೆ ತನ್ನ ಅಧರ್ಮದಿಂದಲೇ ನಾಶಗೊಂಡು ಆ ಮನುಷ್ಯನ ಮರಣಕ್ಕೆ ಹೊಣೆಯಾದ ಕಾವಲುಗಾರನಿಗೆ ಮುಯ್ಯಿ ತೀರಿಸುವೆನು. ನರಪುತ್ರನೇ, ನಾನು ನಿನ್ನನ್ನು ಇಸ್ರಾಯೇಲ್ ವಂಶದವರಿಗೆ ಕಾವಲುಗಾರನಾಗಿ ನೇಮಿಸಿದ್ದೇನೆ. ನೀನು ನನ್ನ ಬಾಯಿಂದ ಹೊರಡುವ ಮಾತುಗಳನ್ನು ಕೇಳಿ ನನ್ನ ದೂತನಾಗಿ ಅವರನ್ನು ಎಚ್ಚರಪಡಿಸು. ನಾನು ದುಷ್ಟನಿಗೆ ದುಷ್ಟನು ಸತ್ತೇ ಸಾಯುವೆಂದು ನುಡಿಯುವಾಗ ನೀನು ಆ ದುಷ್ಟನನ್ನು ತನ್ನ ದುರ್ಮಾರ್ಗದಿಂದ ತಪ್ಪಿಸಲು ಅವನನ್ನು ಎಚ್ಚರಪಡಿಸದೆ ಹೋದರೆ ಅವನು ತನ್ನ ಅಪರಾಧದಿಂದಲೇ ಸಾಯಬೇಕಾಗುವುದು. ಅವನು ಮರಣಕ್ಕೆ ಹೊಣೆಯಾದ ನಿನಗೆ ನಾನು ಮುಯ್ಯಿ ತೀರಿಸುವೆನು. ಆದರೆ ನೀನು ದುಷ್ಟನನ್ನು ದುರ್ಮಾರ್ಗದಿಂದಲೂ ತಪ್ಪಿಸಲು ಅವನನ್ನು ಎಚ್ಚರಿಸಿದರೂ ಅವನು ಅದನ್ನು ಬಿಡದೆ ಹೋದರೆ ತನ್ನ ಅಪರಾಧದಲ್ಲೇ ಸಾಯುವನು. ನೀನು ನಿನ್ನ ಪ್ರಾಣವನ್ನು ಉಳಿಸಿಕೊಂಡಿರುವೆ. ಬಹಳ ತುಂಬ ಕಷ್ಟ ಕೆಲಸ, ತುಂಬ ಬೋರ್ ಕೆಲಸ ಅಂದರೆ ಯಾವುದೇ ಅಂದರೆ ಅದು ವಾಚ್ಮ್ಯಾನ್ ಕೆಲಸ ಅಲ್ವಾ? ವಾಚ್ಮ್ಯಾನ್ ಕೆಲಸ ಅನ್ನೋದು ಬಹಳ ಕಷ್ಟ ಮತ್ತು ತುಂಬ ಬೋರ್ಕರ ಎಂಬಂಥ ಒಂದು ಕೆಲಸ. ಕೆಲವು ಸಾರಿ ನೋಡ್ರಿ, ಬೆಳಿಗ್ಗೆ ಹೊತ್ತು ವಾಚ್ಮ್ಯಾನ್ ಕೆಲಸ ಮಾಡುವಾಗ ಪರವಾಗಿಲ್ಲ, ಅವ್ರಿಗೆ ಹೇಗೋ ಸ್ವಲ್ಪ ಓಡಾಡ್ಕೊಂಡು ಜನಗಳು ನೋಡಿಕೊಂಡು ಮಾತಾಡಿಕೊಂಡು ಕೆಲವು ಸಾರಿ ಅವ್ರಿಗೇನಾಗುತ್ತೆ ಒಂದು ಸಮಯ ಹೋಗ್ಬಿಡ್ತದೆ. ಆದರೆ ರಾತ್ರಿ ಹೊತ್ತು ವಾಚ್ಮ್ಯಾನ್ ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಬಹಳ ಕಷ್ಟ. ಕೆಲವು ಕಡೆ ಕೇಳಲ್ಪಟ್ಟಿದ್ದೀನಿ, ಒಂದೊಂದೇ ದೂರ ಇರುವಂಥ ಮನೆ, ಎಲ್ಲೋ ಒಂದು ಸ್ವಲ್ಪ ದೊಡ್ಡ ಒಂದು ಫ್ಯಾಕ್ಟ್ರಿಗಳು ಒಂದೊಂದೇ ಒಬ್ಬೊಬ್ಬನೇ ಇರುವಂಥ ಸ್ಥಳಗಳಲ್ಲಿ ಹಾಕಿಬಿಡ್ತಾರೆ. ನನಗೆ ತಿಳಿದಿರುವಂಥ ಒಂದು ಹಾಸ್ಪಿಟ್ಲು ನಮ್ಮ ಬೆಂಗಳೂರು ಸಿಟಿಯಲ್ಲೇ ನಮ್ಗೆ ತಿಳಿದಿರುವಂಥ ಒಬ್ಬ ಪಾಸ್ಟ್ರ್ ಮಗಳು ನೈಟಲ್ಲಿ ಕೆಲಸ ಮಾಡ್ತಾಯಿದ್ಲು ಹಾಸ್ಪಿಟ್ಲಲ್ಲಿ. ಫುಲ್ ಲೈಟ್ ಇರ್ತವೆ ಹಾಸ್ಪಿಟ್ಲಲ್ಲಿ. ಆದರೆ ಅಷ್ಟು ಬೆಳಕಿದ್ರೂ ಹಾಸ್ಪಿಟ್ಲಲ್ಲಿ ಒಬ್ಬಳೇ ಒಂದು ಮಾಡಿ ಮೇಲೆ ಕೆಲಸ ಮಾಡಬೇಕಾಗಿತ್ತು. ಒಂದು 2-3 ಸಾರಿ ಯಾವುದೋ ಒಂದು ದುರಾತ್ಮ ಹೋಗೋ ಥರ ನೋಡ್ಬಿಟ್ಟಿದ್ದಾಳೆ. ಅದಕ್ಕೆ ನೋಡಿದಾದ್ಮೇಲೆ ನನಗೆ ಆ ಕೆಲಸನೇ ಬೇಡ ಅಂತ, ನೈಟ್ ಶಿಫ್ಟೇ ನನಗೆ ಬೇಡ ಅಂತ ಕೆಲಸ ಬಿಟ್ಟಿದ್ಲು. ಅಂದರೆ ಒಬ್ಬೊಬ್ಬರೇ ಒಂದು ಸಾರಿ ನೋಡ್ರಿ, ವಾಚ್ಮ್ಯಾನ್ ಕೆಲಸ ದೂರ ಒಂದೊಂದು ಮನೆಯಲ್ಲೇ ಹಾಕ್ಬಿಡ್ತಾರಲ್ಲ, ಅವಾಗ ಬಹಳ ಕಷ್ಟ ಇದೆ ಅಲ್ವಾ? ವಾಚ್ಮ್ಯಾನ್ ಕೆಲಸ ಬಹಳ ಕಷ್ಟಕರವಾದಂಥ ಕೆಲವು ಸಾರಿ ಪಾಪ ನಾವು ಪೊಲೀಸರನ್ನ ನಾವು ಕೆಲವು ಸಾರಿ ಪಾಪ ಅಂತ ಹೇಳ್ಬೇಕು ನಾವು. ಯಾಕೆ ಅಂದರೆ ನಾನು ಕೇಳಲ್ಪಟ್ಟಿದ್ದೀನಿ ಏನಂದರೆ, ಕೆಲವು ಕಡೆ ಕೊಲೆಗಳಾಗ್ತದೆ. ಎಲ್ಲಾದರೂ ಕೊಲೆ ಆದ ವಿಷಯ ತಿಳಿದ ಮೇಲೆ ರಾತ್ರಿ ಇನ್ನು ಬೆಳಿಗ್ಗೆ ಗಂಟ ಹೆಣನ ಕಾಯಬೇಕು. ಒಂದೊಂದು ಸಾರಿ ಒಬ್ಬನೇ ಬಿಟ್ಟು ಹೋಗ್ಬಿಡ್ತಾರೆ. ಕೆಲವು ಸಾರಿ ರೈಲು ಹೋಗೋಂಥ ಸ್ಥಳಗಳಲ್ಲಿ ಯಾರಾದರೂ ಆತ್ಮಹತ್ಯೆ ಮಾಡ್ಕೊಂಡ್ರೆ, ಯಾರಿಗಾದ್ರೂ ಪೊಲೀಸರಿಗೆ ವಿಷಯ ತಿಳಿಯುತ್ತಂದರೆ ಅಲ್ಲಿ ತೆಗೆದುಕೊಂಡು ಹೋಗಿ ಒಬ್ಬ ವ್ಯಕ್ತಿಯನ್ನು ಹಾಕ್ಬಿಡ್ತಾರೆ. ರಾತ್ರಿಯೆಲ್ಲ ಇಲ್ಲೇ ಇರು ಹೆಣದ ಹತ್ರ ಅಂತ. ಬಹಳ ಕಷ್ಟಕರವಾದಂಥ ಕೆಲಸಗಳು ಕೊಡ್ತಾರೆ. ಕೆಲವು ಪೊಲೀಸರು ಈ ಕೆಲಸನೂ ಬೇಡ ಏನು ಬೇಡ ಎಂಬಂಥ ಆ ಬೇಸರಿಕೆಯನ್ನಕರ ಮಾತಾಡಿದ್ದಾರೆ. ಈ ವಾಚ್ಮ್ಯಾನ್ ಕೆಲಸ ಅನ್ನೋದಕ್ಕರ ಬಹಳ ಕಷ್ಟಕರವಾದಂಥ ಕೆಲಸ. ನನಗೆ ತಿಳಿದಿರುವಂಥ ಒಬ್ಬ ಸ್ನೇಹಿತರು ಒಬ್ಬ ವಾಚ್ಮ್ಯಾನ್ ಕೆಲಸ ಒಂದು ಸ್ಕೂಲಲ್ಲಿ ಮಾಡ್ತಾ ಇದ್ರು. ಸ್ಕೂಲಲ್ಲಿ ಮಾಡುವಾಗ ಒಂದು ದೂರ, ಸ್ವಲ್ಪ ಒಂದು ಮನೆಗಳಿಂದ ಸ್ವಲ್ಪ ದೂರ ಇದೆ. ನೈಟಲ್ಲಿ ಕೆಲಸ ಮಾಡ್ತಾಯಿದ್ರು. ನೈಟಲ್ಲಿ ಕೆಲಸ ಮಾಡುವಾಗ ಸ್ಕೂಲಲ್ಲಿ ಏನಿರ್ತದೆ ಅಂಥ ಒಂದು ಭಯ ಪಡೋಂಥದ್ದು ಏನು ಇರೋದಿಲ್ಲ, ಅಲ್ಲಿ ನಷ್ಟ ಆಗುವಂಥದ್ದು. ಆದರೆ ಆ ಓನರು, ವಾಚ್ಮ್ಯಾನ್ ಇಟ್ಟಂಥ ಓನರು, ವಾಚ್ಮ್ಯಾನು ಎಲ್ಲಿ ನಿದ್ದೆ ಮಾಡಿಬಿಡ್ತಾನಂತ ಅವನಿಗೆ ಚಿಂತೆ ಅಂತ. ಆ ಚಿಂತೆಯಿಂದ ಕೆಲವು ಸಾರಿ 1 ಗಂಟೆಗೆ ಫೋನ್ ಮಾಡ್ತಾನಂತೆ, ಏನು ಮಾಡ್ತಾ ಇದೆಯಾ, ಎಲ್ಲ ರೌಂಡ್ ಹೊಡ್ಕೊಂಡ್ ಬಂದ ಅಂತಾನಂತೆ.
ಕೆಲವು ಸಾರಿ 3 ಗಂಟೆಗೆ ಅವನೇ ಗಾಡಿ ತೆಗೆದುಕೊಂಡು ಬಂದ್ಬಿಡ್ತಾನಂತೆ. ಏನು ಮಾಡ್ತಾ ಇದೀಯಾ, ನಿದ್ದೆ ಮಾಡ್ತಾ ಇದೀಯಾ? ಯಾಕೆ ಅಂದ್ರೆ ವಾಚ್ಮೆನ್ ನಿದ್ದೆ ಮಾಡ್ಬಿಡ್ತಾನೆ ಅಂತ ಯಾರಿಗೆ ಭಯ ಅಂತೆ? ಓನರ್ಗೆ ಭಯ. ಸಾವಿರಾರು ರೂಪಾಯಿ ಪಾಪ ವಾಚ್ಮೆನ್ ಸಂಬಳ ಕೊಟ್ಟು ರಾತ್ರಿ ಎಲ್ಲ ನಿದ್ದೆ ಮಾಡದೇ ಇರೋಂಥದ್ದು ಯಾರಂದ್ರೆ, ನಿಜವಾಗಿ ಯಾರು ನಿದ್ದೆ ಮಾಡದೇ ಇರೋದು ಅಂದ್ರೆ ಓನರ್ ಅಲ್ವಾ? ನೋಡ್ರಿ, ಆ ಥರ ಜನ, ಅಂತ ಒಳ್ಳೆ ಓನರ್ ಇರ್ತಾರೆ, ವಾಚ್ಮೆನ್ ಎಬ್ಬರಿಸುವಂಥವ್ರು. ಆದ್ರೆ ಇಲ್ಲಿ ನೋಡ್ರಿ, ಈಗ ದೇವ್ರ ವಾಕ್ಯದಲ್ಲಿ ನಾವು ನೋಡೋ ಪ್ರಕಾರ ದೇವ್ರು ನಮ್ಮನ್ನ ಕಾವಲುಗಾರನಾಗಿ ಏನ್ ಮಾಡ್ತಾ ಇದ್ದಾನೆ, ನಮ್ಮನ್ನ ಏನ್ ಮಾಡ್ತಾ ಇದ್ದಾನೆ, ದೇವ್ರೀಗ ಒಂದು ಜವಾಬ್ದಾರಿ ಕೊಡ್ತಾ ಇದ್ದಾನೆ. ನರಪುತ್ರನೇ, ನಿನ್ನನ್ನ ನಾನು ಇಸ್ರಾಯೇಲ್ ಜನಕ್ಕೆ ಕಾವಲುಗಾರನಾಗಿ ನಾನು ನಿಮ್ಮನ್ನ ನೇಮಿಸಿದ್ದೀನಿ. ಈಗ ಎಜೆಕೇಲನಿಗೆ ಮಾತ್ರ ಅಲ್ಲ, ನಮ್ಮೆಲ್ಲರಿಗೂ ಕೂಡ ಆ ಒಂದು ಜವಾಬ್ದಾರಿ ಇದೆ. ನಮ್ಮನ್ನ ಕಾವಲುಗಾರರಾಗಿ ನಮ್ಮನ್ನು ಇಟ್ಟಿದ್ದಾರೆ. ಈ ಕಾವಲುಗಾರ ಅಂದಿದ ತಕ್ಷಣನೇ ಆಯಾ ಒಂದು ಲೆವೆಲ್ಗೆ ಒಂದು ವ್ಯಾಲ್ಯೂ ಇರ್ತದಲ್ವಾ? ಈಗ ಮೋದಿನ ಕಾಯುವಂಥವ್ರಿಗೆ ಇಸ್ರಾಯೇಲ್ ದೇಶದವರಂತೆ, ಇಸ್ರಾಯೇಲ್ ದೇಶದ ಸೈನಿಕರು, ಆ ಒಂದು ಸೈನಿಕರು ಮೋದಿಯನ್ನ ಕಾಯುವಂಥವ್ರು ಕೇಳಲ್ಪಟ್ಟಿದ್ದೀನಿ, ನಿಜನೋ ಗೊತ್ತಿಲ್ಲ. ಆದ್ರೆ ಬಹಳ ದೊಡ್ಡ ದೊಡ್ಡ ಅಧಿಕಾರಿಗಳನ್ನ, ಅಮೆರಿಕ ಅಧ್ಯಕ್ಷರನ್ನ ಕಾಯುವಂಥದ್ದಕ್ಕೆ, ಬರೀ ಅವ್ರನ್ನ ಕಾಯುವಂಥ ಕೆಲಸಕ್ಕೆ ಒಂದು ತಿಂಗಳಿಗೆ ಎಷ್ಟು ಕೋಟಿ ಆಗ್ತದಂತೆ, ಕಾಯುವಂಥ ಕೆಲಸಕ್ಕೇನೆ. ಅಂದ್ರೆ ಆಯಾ ಲೆವೆಲ್ಗೆ ಆ ಒಂದು ಕಾಯುವಂಥ ಕೆಲಸಕ್ಕೆ ವ್ಯಾಲ್ಯೂ ಇರ್ತದೆ. ಈಗ ಕರ್ತನು ನಮ್ಮನ್ನ ಕಾಯುವಂಥ ಕಾವಲುಗಾರನಾಗಿ ನಮ್ಮನ್ನ ನೇಮಿಸ್ತಾ ಇದ್ದಾನೆ ಅಲ್ವಾ? ಈಗ ನೋಡ್ರಿ, ನಮ್ಮ ಆತ್ಮ ಬಹಳ ಬೆಲೆ ಬಾಳುವಂಥದ್ದಂತೆ. ನಮ್ಮ ಆತ್ಮ ಏನಾಗಿದೆ ಅಂತೆ, ಬಹಳ ಬೆಲೆ ಬಾಳುವಂಥದ್ದು. ಈ ಆತ್ಮವನ್ನ ನಾವೇನ್ ಮಾಡ್ಬೇಕಂತೆ, ಕಾಯ್ಕೊಳ್ಬೇಕಂತೆ. ಲೂಕನು ಬರೆದ ಸುವಾರ್ತೆ ನಾವು ತೆಗೆದುಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ 35ನೇ ವಾಕ್ಯವನ್ನ ನಾವು ತೆಗೆದುಕೊಂಡು ಹೋದನ. ಮುಂದಿನ ವಾಕ್ಯ, ಅದೇ ವಾಕ್ಯ ಹೋದ್ರೆ ನಿಮ್ಮ ಆತ್ಮಗಳನ್ನ ಕಳ್ಳನು ಬರುವಂಥದ್ದು ಸಮಯ ಗೊತ್ತಿದ್ರೆ ಆ ಮನೆ ಯಜಮಾನನ ಏನು ಮಾಡ್ತಾನಂತೆ, ಎಚ್ಚರವಾಗಿದ್ದು ಆ ಮನೇನ ಏನ್ ಮಾಡ್ತಾನೆ, ಅವನು ಕಾಪಾಡ್ಕೊಳ್ತಾನಂತೆ. ಮತ್ತೆ ನಿಮ್ಮ ದಿವಟಿಗಳು ಯಾವಾಗಲೂ ಉರಿತಾ ಇರಲಿ ಅಂದ್ರೆ ನಿಮ್ಮ ಆತ್ಮ ಅಲ್ವಾ, ನಿಮ್ಮ ಆತ್ಮ ಕರ್ತನಲ್ಲಿ ಯಾವಾಗಲೂ ನೆಲೆಗೊಂಡಿರಲಿ, ಯಾವಾಗಲೂ ಆತನ ಅನ್ಯೋನ್ಯತೆ ಐಕ್ಯತೆಯಲ್ಲಿ ಇರಲಿ, ಯಾವಾಗಲೂ ಆತನ ಪ್ರಸನ್ನತೆಯಲ್ಲಿ ಇರಲಿ. ದಿವಟಿಕೆಗಳು ಯಾವಾಗಲೂ ಉರಿತಾ ಇರಲಿ ಅಂದ್ರೆ ದೇವರ ಪ್ರಸನ್ನತೆಯಲ್ಲಿ ಇರಲಿ, ನೀವು ಆತನ ಅನ್ಯೋನ್ಯತೆಯಲ್ಲಿ ಇರ್ರಿ. ವಾರಕ್ಕೊಂದು ಸಾರಿನೋ ಅಥವಾ ಒಂದು ತಿಂಗಳಿಗೊಂದು ಸಾರಿನೋ ಅಥವಾ 15 ದಿವಸಕ್ಕೊಂದು ಸಾರಿನೋ ನಾವು ಸಭೆಗೆ ಬಂದು ಕರ್ತನೆ ಕಳೆದುಕೊಂಡಂತ ಆತ್ಮನ ಇಲ್ಲಿ ಪ್ರಾರ್ಥನೆ ಮಾಡೋದು, ಹೊಂದ್ಕೊಂಡಾದ್ಮೇಲೆ ಮತ್ತೆ ಮನೆಗೆ ಹೋಗಿ ಮರ್ತು ಹೋಗೋದು. ಇದು ದಿವಟಿಗಳು ಯಾವಾಗ ಉರಿತಾ ಇರುವಂತದ್ದ? ಇಲ್ಲ, ಅದು ಆರೋಗಿರುವಂಥದ್ದು ಅಲ್ವಾ? ದ್ರಾಕ್ಷ ಬಳ್ಳಿ ಕೊಂಬೆಗಳು ಯಾವಾಗ್ಲೂ ಏನಾಗಿರ್ಬೇಕಂತೆ, ಅದು ಒಂದಾಗಿರ್ಬೇಕಂತೆ. ನೋಡ್ರಿ, ಒಂದು ಸಾರಿ ಒಬ್ಬ ಹುಡುಗ ಪ್ರೇಯರ್ ಮಾಡ್ದಂತೆ, ಹಡಗಲ್ಲಿ ಹೋಗ್ತಾ ಇರುವಾಗ ಒಬ್ಬ ಹುಡುಗ ಪ್ರಾರ್ಥನೆ ಮಾಡ್ದಂತೆ. ಪ್ರಾರ್ಥನೆಗೋಸ್ಕರ ಒಂದು ಸಂದರ್ಭ ಬಂತಂತೆ. ಆ ಸಂದರ್ಭ ಏನಂದ್ರೆ, ಹಡಗು ಮುಳುಗೋಗುವಂತ ಪರಿಸ್ಥಿತಿ ಬಂತಂತೆ. ಆಗ ಹಡಗಿನ ಯಜಮಾನ ಹೇಳಿದ್ನಂತೆ, ಎಲ್ಲಾ ಜನಗಳ ಹತ್ರ ಹೋಗಿ ನಿಮ್ಮ ದೇವರುಗಳಿಗೆ ಮೊರೆ ಇಡ್ರಿ, ಯಾಕಂದ್ರೆ ಹಡಗು ಮುಳುಗೋಗುವಂತ ಪರಿಸ್ಥಿತಿ ಬಂದೈತೆ ಅಂತ ಹೇಳಿದಾಗ ಎಲ್ಲರೂ ಪ್ರಾಣ ಭಯ ಬಂದಿದ ತಕ್ಷಣ ಪ್ರತಿಯೊಬ್ಬರು ದೇವರಿಗೆ, ಅಪ್ಪ ದೇವರೇ ನಮ್ಮನ್ನ ಕಾಪಾಡು, ನಿನಗಿಷ್ಟ ಅರಿಕೆ ತೀರಿಸ್ತೀನಿ, ನನ್ನ ಪ್ರಾಣವನ್ನ ಕಾಪಾಡು, ಪ್ರಾಣಕ್ಕೆ ಬದಲಾಗಿ ಏನಾದ್ರೂ ಒಂದು ಬಲಿ ಕೊಡ್ತೀನಿ. ಅವರವ್ರ ಕಷ್ಟದಲ್ಲಿ ಅವರವ್ರ ಅರಿಕೆ ಮಾಡೋದೇ ಗೊತ್ತಾಗಲ್ಲ, ಆ ಪ್ರಾಣದ ಬೆಲೆ ಅರಿಕೆ ಮಾಡೋಕೆ ಗೊತ್ತಾಗೋದು ಅಲ್ವಾ? ನಮ್ಮ ಮಕ್ಕಳಿಗೆ ಜ್ವರ ಬಂದಾಗ, ಅನ್ಯ ಜನಗಳು ಪಾಪ ಅವ್ರ ಮಕ್ಕಳಿಗೆ ಜ್ವರ ಬಂದಾಗ ಕೆಲವು ಸಾರಿ ನೋಡ್ರಿ, ಬಂಗಾರದಲ್ಲಿ ಒಂದು 3 kg 4 kg ಬಂಗಾರನ್ನ ತೂಕ ಹಾಕಿ ಕೊಡ್ತೀನಿ ಅಂತ, ಅಲ್ಲೋ ಬೆಳ್ಳಿಯನ್ನ ತೂಕ ಹಾಕಿ ಕೊಡ್ತೀನಿ ಅಥವಾ ಹಣವನ್ನ ತೂಕ ಹಾಕಿ ಕೊಡ್ತೀನಿ ಅನ್ಯ ಜನಗಳು. ಯಾಕೆಂದ್ರೆ ಆ ಪ್ರಾಣದ ವ್ಯಾಲ್ಯೂ ಅವ್ರಿಗೆ ಗೊತ್ತಿರೋದ್ರಿಂದ. ಈಗ ನೋಡ್ರಿ, ಆ ಹುಡುಗನ ಆ ಒಂದು ಬೋಟಲ್ಲಿ ಒಬ್ಬ ಹುಡುಗನಿರುವಾಗ ಆ ಯಜಮಾನನು ಬಂದು ಆ ಹುಡುಗನನ್ನ ನೋಡಿದಂತೆ, ಏನಪ್ಪ ಇಡೀ ಎಲ್ಲ ಬೋಟಿನ ಜನಗಳೆಲ್ಲ ಕೂಗಾಡ್ತಾ ಇದಾರೆ, ಅವ್ರವ್ರ ಅರಿಕೆ ಮಾಡ್ತಾ ಇದಾರೆ, ನೀನೇನ್ ಮಾಡ್ತಾ ಇದೀಯಾ, ನೀನು ದೇವ್ರಿಗೆ ಮೊರೆ ಇಡು, ನೀನು ಕಾಪಾಡ್ಕೊ ಅಂತ ಮೊರೆ ಇಡ್ರು ಅಂದ್ರೆ ಅವನು, ದೇವ್ರೇ ಎಸಪ್ಪ ಅಂತ ಹೇಳಿದ್ನಂತೆ. ಅಪ್ಪ, ಒಂದು 10 ವರ್ಷದಿಂದ ಇಂಥ ಕಷ್ಟದಲ್ಲಿ ನಾನು ಪ್ರಾರ್ಥನೆ ಮಾಡಿದೆ, ನನಗೆ ಉತ್ತರ ನೀನು ದಯಪಾಲಿಸಿದೆ,
ಈಗ ನನ್ನ ಕಾಪಾಡ್ಬಿಡು, ಇನ್ನು 10 ವರ್ಷ ನಿನ್ನ ಸುದ್ದಿಗೆ ನಾನು ಬರೋದಿಲ್ಲ ಅಂತ ಹೇಳದ್ ನಾನು. ಅಂದ್ರೆ ಕೆಲವು ಸಾರಿ ನಮ್ಮ ದಿವಟಿಕೆಗಳು ಹೇಗೆ ಉರಿತಾ ಇರ್ತದೆ, ಅದು ಹಾರೋಗಿರ್ತದೆ. ಅದಕ್ಕೆ ದಿವಟಿಗಳು ಇದೆ ಅಂತ ಕೆಲವ್ರಿಗೆ ಗೊತ್ತಿಲ್ಲ, ನಮ್ಮ ಆತ್ಮ ಉರಿತಾ ಇದೆ ಅಂತನೂ ಅದು ಗೊತ್ತಿರಲ್ಲ. ಆದ್ರೆ ಇಲ್ಲಿ ದೇವರ ವಾಕ್ಯದಲ್ಲಿ ನೋಡ್ತಾ ಇದ್ರೆ ನಿಮ್ಮ ದಿವಟಿಗಳು ಯಾವಾಗ್ಲೂ ಏನಾಗಿರ್ಬೇಕು, ಅದು ಉರಿತಾ ಇರ್ಬೇಕು. ಕೆಲವು ಸಾರಿ ನೋಡ್ರಿ, ಈ ಸಿಗರೆಟ್ ಕುಡಿದು ದೇಹನ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅಂತ ಹಾಕಿರ್ತಾರೆ. ಮತ್ತೆ ಗುಟ್ಕ, ಪ್ರಾನ್ ಪರಾಕು ಇಂಥದನ್ನ ಸೇದಿಸಿದ್ರೆ ಇಂಥವುಗಳನ್ನ ತೆಗೆದುಕೊಂಡ್ರೆ ಕ್ಯಾನ್ಸರ್ ಬರ್ತದೆ ಅಂತ ಅದ್ರ ಮೇಲೆ ಒಳ್ಳೆ ಪಿಕ್ಚರ್ ಹಾಕಿರ್ತಾರೆ, ಭಯ ಪಡೋಂಥ ಪಿಕ್ಚರ್ ಹಾಕಿರ್ತಾರೆ. ಆದ್ರೆ ಅದನ್ನ ತೆಗೆದು ಅಲ್ಲೇ ಆರಾಮಾಗಿ ಅದನ್ನ ಅಗಿತಾ ಇರ್ತಾರೆ. ಈಗ ಕ್ಯಾನ್ಸರ್ ಬರುವಂಥದ್ದನ್ನ, ಕ್ಯಾನ್ಸರ್ ಪೇಷಂಟ್ಗಳನ್ನ ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ ನೋಡ್ಬೇಕು ನೀವು. ಆಗ ಕುಡಿಯೋಂಥವ್ರಿಗೂ ಗುಟ್ಕಗಳು ಸೇದುವಂಥವ್ರಿಗೂ ನಿಜವಾಗಿ ಭಯ ಬರ್ತದೆ, ಇಂಥ ಕಾಯಿಲೆ ಬರ್ತದೆ ನನಗೆ ಅಂತ. ಹಲ್ಲುಗಳು ಬಾಯಿಯಲ್ಲಿ ಒಂದು ಈ ತುಟಿ, ಈ ಒಂದು ಕೆನ್ನೆಗಳೆಲ್ಲ ಒಂದು ಭಯಂಕರವಾಗ್ಬಿಟ್ಟಿರ್ತದೆ ಧೂಮಪಾನ ಸೇವಿಸುವಂಥವ್ರಿಗೆ, ಗುಟ್ಕ ಹಾಕುವಂಥವ್ರಿಗೆ. ಆದ್ರೆ ಅನೇಕರು ತಮ್ಮ ದೇಹಗಳನ್ನ ಏನ್ ಮಾಡ್ತಾರೆ, ಹಾಳು ಮಾಡ್ಕೊಳ್ತಾರೆ ಅಲ್ವಾ. ಅನೇಕ ವಿಧವಾದಂಥದ್ದಿದೆ. ಬೆಲೆ ಕೊಟ್ಟು, ಸಾವಿರಾರು ರೂಪಾಯಿ ಬೆಲೆ ಕೊಟ್ಟು ದೇಹಗಳನ್ನ ಹಾಳು ಮಾಡ್ಕೊಳ್ಳುವಂಥ ಡ್ರಗ್ಸ್ಗಳಿದೆ. ಲಕ್ಷಾಂತರ ರೂಪಾಯಿ ಬೆಲೆ ಕೊಟ್ಟು ತಮ್ಮ ದೇಹಗಳನ್ನ ಹಾಳು ಮಾಡಿಕೊಳ್ಳುವಂಥ ಡ್ರಗ್ಸ್ಗಳಿದೆ, ಮಾತ್ರೆಗಳಿದೆ. ಬೆಳಿಗ್ಗೆನೆ ಕೆಲವರು ಮಾತ್ರೆಗಳು ತೆಗೆದುಕೊಂಡ್ಬಿಡ್ತಾರೆ. ಯಾಕಂದ್ರೆ ಯಾವಾಗೂ ನಶೆದಲ್ಲಿ ಇರ್ಬೇಕಂತ ತಮ್ಮ ದೇಹಗಳನ್ನ ಹಾಳು ಮಾಡ್ಕೊಳ್ಳೋಂಥವ್ರು ಇದ್ದಾರೆ. ಅದು ಹಣ ಕೊಟ್ಟು, ಪಾಪ ಆರೋಗ್ಯ ಕೆಟ್ಟು ಹೋಗಿದ್ದಂಥವನಿಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿಕ್ಕೆ ಹಣ ಇಲ್ದಿರೋಂಥ ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಇದೆ ಅಲ್ವಾ. ಕೊರೋನಾ ಬರ್ತಿದ್ರೆ ಸಾಕು ಅಂತ ಬೇಡ್ಕೊಳ್ಳೋಂಥವ್ರು ಇದ್ದಾರೆ. ಅಂದ್ರೆ ಒಂದು 10 ರೂಪಾಯಿ 100 ರೂಪಾಯಿ ಈಗ ಜ್ವರ ಬಂದ್ರೇನೆ ಭಯ ಎಂಬಂತ ಪರಿಸ್ಥಿತಿಲಿ ಇದೆ. ಆದ್ರೆ ನಿಮ್ಗೆ ನಿಜ ಪರಿಸ್ಥಿತಿ ಗೊತ್ತಿದ್ರೆ ಏನಂದ್ರೆ ಎಷ್ಟೋ ಲಕ್ಷಗಳ ರೂಪಾಯಿ ಕೊಟ್ಟು ತಮ್ಮ ದೇಹಗಳನ್ನ ಹಾಳು ಮಾಡ್ಕೊಳ್ಳುವಂಥವ್ರು ಇದ್ದಾರೆ ಅಲ್ವಾ. ಈಗ ನಿಮ್ಮ ದಿವಟಿಗೆಗಳು ಹುರಿತಾ ಇರ್ಬೇಕಂತೆ, ಮತ್ತೆ ನಿಮ್ಮ ನಡುಗಳು ಕಟ್ಟಿರ್ಲಿ, ಮತ್ತೆ ನೀವು ಎಚ್ಚರವಾಗಿದ್ದು ಕಳ್ಳನು ಬರೋದನ್ನ ತಿಳಿದಿದ್ರೆ ಹೇಗೆ ಕಾಪಾಡ್ಕೊಳ್ತೀರೋ ನಿಮ್ಮ ಮನೆಯನ್ನ, ಅದೇ ರೀತಿಯಾಗಿ ನಿಮ್ಮ ದೇಹವನ್ನ, ನಿಮ್ಮ ಆತ್ಮವನ್ನ ನೀವು ಕಾಪಾಡ್ಕೊಳ್ಬೇಕಂತ. ನಿಮ್ಮ ದಿವಟಿಗಳು ಉರಿತಾ ಇರಬೇಕು, ಕಾಪಾಡ್ಕೊಳ್ಬೇಕು ಎಂಬಂಥದ್ದನ್ನ ದೇವರಾತ್ಮನು ನಮ್ಮನ್ನ ಪ್ರೇರೇಪಿಸ್ತಾ ಇದ್ದಾನೆ ಅಲ್ವಾ. ನಮ್ಮನ್ನ ಹಾಳು ಮಾಡುವಂಥದ್ದು ಯಾವುದು? ದೇವರ ವಾಕ್ಯ ಕೀರ್ತನೆಗಾರ 11ನೇ 15ನೇ ಅಧ್ಯಾಯದಲ್ಲಿ ನೋಡ್ತಾನೆ. ಕೀರ್ತನೆಗಾರ ಹೇಳ್ತಾನೆ, ಕರ್ತನೇ ನಿನ್ನ ಪರ್ವತವನ್ನ ಹತ್ತತಕ್ಕವನು ಯಾರು? ಅವನು ಎಂಥವನಾಗಿರ್ಬೇಕು? ಅವನು ಪರಿಶುದ್ಧನು, ಅವನು ನಿಷ್ಕಳಂಕನು, ಅವನು ಲಂಚಕ್ಕೆ ಕೈ ಒಡ್ಡದವನು, ಪಾಪ ಕರ್ತನ ನಷ್ಟವಾದರೂ ಪ್ರಮಾಣವನ್ನು ತಪ್ಪದವನು, ಅವನು ನಿರಪರಾಧಿಯ ಕೇಡಿಗಾಗಿ ಲಂಚವನ್ನ ತೆಗೆದುಕೊಳ್ಳದವನು, ಅನ್ಯಾಯ ಮಾಡದವನು ಎಂಬಂಥದ್ದನ್ನ ಕೀರ್ತನೆಗಾರ ಹೇಳ್ತಾನೆ. ದೇವರ ವಾಕ್ಯದಲ್ಲಿ ಕರ್ತನು 15ನೇ ಅಧ್ಯಾಯದಲ್ಲಿ, ಮತ್ತಾಯನ ಬರೆದ ಸುವಾರ್ತೆ 15ನೇ ಅಧ್ಯಾಯದಲ್ಲಿ ನಮ್ಮನ್ನು ಹೇಳ್ತಾ ಇದ್ದಾನೆ, ಊಟದಿಂದ ಮನುಷ್ಯನ ಕೆಡೋದಿಲ್ಲ, ಅವನ ಒಳಗಡೆಯಿಂದ ಬರುವಂತ ಕ್ರಿಯೆಗಳಿಂದ ಮನುಷ್ಯನೇನಾಗ್ತಾನಂತೆ, ಅವನು ಕೆಡ್ತಾನೆ. ಈ ನಿಮ್ಮ ಒಳಗಡೆಯಿಂದ ಬರುವಂತ ಕ್ರಿಯೆಗಳಿಂದ, ನಿಮ್ಮ ಕಾರ್ಯಗಳಿಂದ, ನಿಮ್ಮ ಒಂದು ಕ್ರಿಯೆಗಳಿಂದ ನಿಮ್ಮನ್ನ ಕೆಡಿಸ್ಕೊಳ್ಬೇಡ್ರಿ, ಅದನ್ನ ಹಾಳು ಮಾಡ್ಕೊಳ್ಬೇಡ್ರಿ. ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅನ್ನೋ ಪ್ರಕಾರ ನಿಮ್ಮ ಪಾಪಗಳು, ನಿಮ್ಮಲ್ಲಿರುವಂತ ಅನ್ಯಾಯ ಅಕ್ರಮಗಳು, ನಿಮ್ಮಲ್ಲಿರುವಂತ ಬೇಡವಾದಂತ ಕಾರ್ಯಗಳು, ದೇವರು ನಿಮ್ಮ ಮೇಲೆ ನೋಡಿ ಕೋಪ ಮಾಡಿಕೊಳ್ಳುವಂತ ಕಾರ್ಯಗಳು ಇಂಥವಿದ್ರೆ ನಿಮ್ಮ ದೇಹ, ನಿಮ್ಮ ಆತ್ಮ ಅದು ಹಾಳಾಗ್ತದಂತೆ. ಆ ದಿವಟಿಗಳು ಆರೋಗುವಂತ ಪರಿಸ್ಥಿತಿಯಲ್ಲಿ ಇರ್ತದೆ. ದಿವಟಿಗಳು ಉರಿತಾ ಇರೋದಿಲ್ಲ. ಆದ್ರೆ ಕರ್ತನ ಹೇಳ್ತದೆ, ನಿಮ್ಮ ದಿವಟಿಗಳು ಉರಿತಾ ಇರಲಿ, ನೀವು ಎಚ್ಚರವಾಗಿರ್ರಿ. ಕಳ್ಳನು ಬರುವಂತ ಸಂಗತಿ ಗೊತ್ತಾದ್ರೆ ಎಂಬಂತ ಮಾತನ್ನ ಹೇಳ್ತಾ ಇದ್ದಾನೆ. ನೀವು ಎಚ್ಚರವಾಗಿ ಇರ್ತಿರಲ್ಲ, ಆದ್ರೆ ಅದೇ ರೀತಿ ನಮಗೆ ಮರಣ ಅನ್ನುವಂಥದ್ದು ಯಾವಾಗ ಬರ್ತದಂತ ಹೇಳಕ್ ಆಗೋದಿಲ್ಲ ಅಲ್ವಾ. ಇವತ್ತಿದ್ದವನು ನಾಳೆ ಇಲ್ಲ, 1 ಗಂಟೆ ಇದ್ದಂಥವನು ಇನ್ನೊಂದು ಗಂಟೆಯಲ್ಲಿ ಕಾಣಿಸೋದಿಲ್ಲ. ಅವರ ಆತ್ಮ ಪ್ರಾಣಕ್ಕೆ ಮಾತ್ರ ಯಾರು ಶುರುಟಿ ಕೊಡಕ್ ಆಗೋದಿಲ್ಲ. ಇಷ್ಟು ವರ್ಷ ಬದುಕಿರ್ಬೋದು ನೀನು, ಏನೇ ಆದ್ರೂ ಇಷ್ಟು ವರ್ಷ ನೀನು ಸಾಯ್ದ್ರೆ ಇರ್ಬೋದು ಅಂತ ಯಾರು ಹೇಳಕ್ ಆಗೋದಿಲ್ಲ. ಆದ್ರೆ ಕರ್ತನ ಎಚ್ಚರಿಸ್ತಾ ಇದ್ದಾನೆ, ನಿಮ್ಮ ದಿವಟಿಗಳು ಹುರಿತಾ ಇರ್ಲಿ. ಆ ಪ್ರಾಣ ಹೋಗೋದಕ್ಕೆ ವಯಸ್ಸಿನ ಒಂದು ಮಿತಿ ಇಲ್ಲ. 12 ವಯಸ್ಸಿಗೆ ಸಾಯ್ಬೋದು, 20 ವಯಸ್ಸಿಗೆ ಸಾಯ್ಬೋದು, 15 ವಯಸ್ಸಿಗೆ ಸಾಯ್ಬೋದು, 50 ವಯಸ್ಸಿಗೆ ಸಾಯ್ಬೋದು, 70 ವರ್ಷಕ್ಕೆ ಸಾಯ್ಬೋದು, 90 ವರ್ಷಕ್ಕೆ ಸಾಯ್ಬೋದು. ಯಾವಾಗ ಸಾವು ಬರ್ತದೆ? ಆದ್ರೆ ಒಂದು ಮಾತ್ರ ನಿಜ, ಮನುಷ್ಯನಿಗೆ ಸಾವು ಬರ್ತದೆ ಅಲ್ವಾ. ಆದ್ರೆ ಕರ್ತನ ಹೇಳ್ತಾ ಇದ್ದೇನೆ, ನಿಮ್ಮ ದಿವಟಿಗಳು ಏನಾಗಿರ್ಬೇಕಂತೆ, ಉರಿತಾ ಇರ್ಬೇಕು. ನಮ್ಮೆಲ್ಲರಿಗೂ ಒಂದು ಒಂದು ನಿಜವಾದಂತ ಒಂದು ಜೀವಿತ ಇದೆ.
ನಮ್ಮ ಕಣ್ಣಿಗೆ ಕಾಣಿಸದೇ ಇರುವಂತ, ನಾವು ಸತ್ತು ಪುನರುತ್ಥಾನವಾದ ಮೇಲೇನೆ ಒಂದು ನಿಜವಾದಂತ ಜೀವಿತ ಇರೋದು. ಇದನ್ನ ನೀವು ಈ ಒಂದು ಜೀವಿತಕ್ಕೆ ನಿಮ್ಮನ್ನ ತಯಾರು ಮಾಡ್ಕೊಳ್ಬೇಕು. ಈ ಒಂದು ಜೀವಿತಕ್ಕೆ ನಿಮ್ಮ ದಿವಟಿಗಳು ಉರಿತಾ ಇರಬೇಕು. ಈ ಒಂದು ಜೀವಿತಕ್ಕೆ ಪಾಪದಿಂದ ನೀವು ದೂರ ಇರಬೇಕು. ನೀತಿವಂತನು ಬದುಕ್ತಾನಂತ ಕರ್ತನ ಹೇಳ್ತಾನೆ. ಹಲ್ಲೆಲೂಯಾ. ನನ್ನ ಜೀವದಾಣೆ, ನೀತಿವಂತನ ಏನಾಗ್ತಾನೆ ಅಂತ ಕರ್ತನ ಹೇಳ್ತಾನೆ, ಅವನು ಬದುಕ್ತಾನೆ, ಅವನು ಸಾಯೋದಿಲ್ಲ. ನೀತಿವಂತನಾಗಿ ಬದುಕೋದನ್ನ ನೀವು ಕಲಿಲೇಬೇಕು, ನೀವು ಅದನ್ನ ಕೈಗೊಳ್ಳಲೇಬೇಕು, ಆ ಒಂದು ಮಾರ್ಗದಲ್ಲಿ ನಡಿಲೇಬೇಕು. ಯಾಕೆಂದ್ರೆ ನೀತಿವಂತನು ಬದುಕ್ತಾನೆ ಅಂತ ಕರ್ತನ ಹೇಳಿದ್ದಾನೆ. ಹಲ್ಲೆಲೂಯಾ. ಒಂದು ಸಾರಿ DJ ದಿನಕರ್ ಅಯ್ಯನವರಿಗೆ ಒಂದು ದರ್ಶನ ನೋಡಿದ್ರಂತ. ಪ್ರಾರ್ಥನೆ ಮಾಡುವಾಗ ಒಂದು ದರ್ಶನ. ಅವರು ಯೇಸು ಸ್ವಾಮಿ ಒಂದು ಪರಲೋಕದ ಎಂಟ್ರಿ ಭಾಗ, ಒಂದು ಗೇಟ್ ಹತ್ರ ನಿಂತಿದ್ರಂತ. ಗೇಟ್ ಹತ್ರ ನಿಂತಿರುವಾಗ ಒಂದು ಒಳ್ಳೆ ಒಂದು ಸ್ತ್ರೀ, ಒಬ್ಬ ಒಳ್ಳೆ ಬುದ್ಧಿವಂತಿ ಆದಂಥ ಸ್ತ್ರೀ ಅಥವಾ ಒಂದು ಆತ್ಮ ನೋಡೋಷ್ಟಕ್ಕೆ ಗೊತ್ತಾಯ್ತಂತೆ ಅವಳು ಬಹಳ ಶ್ರೀಮಂತಳಾದಂಥ ಸ್ತ್ರೀ, ಒಂದು ಒಳ್ಳೆ ಶ್ರೀಮಂತಳಾದಂಥ ಸ್ತ್ರೀ ಅಂತ. ಆ ಸ್ತ್ರೀ ಪರಲೋಕ ಯೇಸು ಸ್ವಾಮಿನ ಅಲ್ಲಿ ನೋಡಿದ ತಕ್ಷಣ, ಆ ಗೇಟ್ ಹತ್ರ ಬರೋದನ್ನ ನೋಡಿದ ತಕ್ಷಣ ಬಹಳ ಸಂತೋಷ ಪಟ್ಲಂತ. ಬಹಳ ಸಂತೋಷ ಪಟ್ಟು ಇನ್ನೇನು ಆ ಒಂದು ಗೇಟ್ ಒಳಗಡೆ ಪ್ರವೇಶ ಮಾಡಬೇಕು ಎಂಬಂತ ಸಮಯದಲ್ಲಿ ಇಬ್ಬರು ದೇವದೂತರು ಬಂದ್ರಂತ. ಸೈತಾನನ ದೂತರು ಬಂದಂತ. ಸೈತಾನನ ದೂತರು ಬಂದು ಹೇಳಿದ್ರಂತೆ, ಮೇಡಮ್ ಯು ಬಿಲಾಂಗ್ಸ್ ಟು ನಮ್ಗೆ ಸಂಬಂಧಪಟ್ಟವರು ಅಂತ ಹೇಳಿದ್ರಂತೆ. ಆಗ ಅಮ್ಮ ಗೋಳಾಡೋದಂಥದ್ದನ್ನ, ಆ ಒಂದು ಕಿರುಚಾಡೋದನ್ನ ನೋಡಿ ಆ DJ ದಿನಕರ್ ಅಯ್ಯ ಹೇಳ್ತಾರೆ, ಒಬ್ಬ ಮನುಷ್ಯನು ಬದುಕಿರುವಾಗ ತನ್ನ ಆತ್ಮವನ್ನು ಕಾಪಾಡ್ಕೊಳ್ಬೇಕಂತ ಎಷ್ಟೋ ಸಾರಿ ಕರ್ತನ ಹೇಳಿದ್ದಾನೆ, ನಿಮ್ಮ ಆತ್ಮದ ಬೆಲೆ ಅಂತ ಹೇಳಿದ್ದಾನೆ. ಆದ್ರೆ ಸತ್ತ ಮೇಲೇನೆ ಆ ಒಂದು ಸೈತಾನನ ದೂತರ ಬಂದು ಬಿಲಾಂಗ್ಸ್ ಟು ನೀವು ನಮ್ಮ ಕಡೆಯವರು ಅಂತ ಹೇಳಿದಾಗ ಅವಳು ಕಿರುಚಾಡದ್ಲಲ್ಲ, ಅದನ್ನು ನೋಡಿ ಬಹಳ ದುಃಖವಾಯಿತು ಎಂಬಂಥದ್ದು ಅಲ್ವಾ. ಇದು ನಿಜಾನೇ. ನಾನು ಪ್ರಾರಂಭದಲ್ಲಿ ಮೊದಲು ಕಂಡಂತ ಒಂದು ದರ್ಶನ, ಒಬ್ಬ ಸಾಯುವಂತ ಒಬ್ಬ ಸ್ತ್ರೀಯ ಬಳಿಗೆ ಪ್ರಾರ್ಥನೆ ಮಾಡೋದಕ್ಕೆ ಹೋಗಿದ್ದೆ. ಆಗ ತಾನೇ ಮೊದಲನೇ ಸಾರಿ ನಾನು ನೋಡ್ತಾ ಇರುವಂತ ದರ್ಶನ. ಆ ಎಂಬ ಯಾವುದೇ ಕಾಯಿಲೆದಿಂದ ನರಳಾಡ್ತಾ ಇದ್ಲು. ಆಕೆ ಸಾಯಿಲೆ ಅಂತಾನೆ ನಾವು ಪ್ರಾರ್ಥನೆ ಮಾಡಿದ್ದೆ. ಯಾಕಂದ್ರೆ ಆಕೆಗೆ ಅಂತ ಒಂದು ಬಾಧೆಯಲ್ಲಿದ್ರು. ಪ್ರಾರ್ಥನೆ ಮಾಡ್ತಾ ಇದ್ರೆ ನಾನು ಒಂದು ದರ್ಶನ ನೋಡ್ತಾ ಇದ್ದೀನಿ. ಆ ದರ್ಶನದಲ್ಲಿ ಅಂದ್ರೆ ಇಬ್ಬರು ಸಿಪಾಯಿಗಳು ಆ ಅಮ್ಮ ತಲೆ ಕೂದಲನ್ನು ಇಟ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾರೆ. ಆ ಕನಸನ್ನು ಆ ದರ್ಶನ ನೋಡಿದ ತಕ್ಷಣನೇ ನಾನು ಆಶ್ಚರ್ಯ ಬಿದ್ದು ಕಣ್ಣು ಬಿಟ್ರೆ ಕೆಳಗಡೆ ಆ ಅಮ್ಮ ಸತ್ತೋಗಿದ್ದಾರೆ. ಎಲ್ಲರೂ ಕೂಗಾಡ್ತಾ ಇದ್ದಾರೆ. ನಿಜಾನೇ, ನಮಗೆಲ್ಲರಿಗೂ ಕಾಣದೇ ಇರುವಂತ ಲೋಕ ಅದು ನಿತ್ಯವಾಗಿ ಜೀವಿಸುವಂಥದ್ದು. ಅನೇಕ ಮನುಷ್ಯರು ನೋಡ್ರಿ, ಸತ್ತೋಗ್ಬಿಟ್ರೆ ಸಾಕಪ್ಪ ನೆಮ್ಮದಿಯಾಗಿರ್ಬೋದು. ಈ ಒಂದು ಕಷ್ಟ, ಈ ಒಂದು ಸಮಸ್ಯೆಗಳು, ಈ ಒಂದು ಬಾಧೆಗಳಿಂದ ನಮ್ಮ ಪ್ರಾಣ ಹೋದ್ರೆ ಸಾಕು ಅಂತ ಇಷ್ಟ ಬಂದಂಗೆ ಬದುಕ್ತಾ ಇದ್ದಾರೆ. ಪಾಪದಲ್ಲಿ ಬದುಕ್ತಾ ಇದ್ದಾರೆ, ಅನ್ಯಾಯ ಅಕ್ರಮದಲ್ಲಿ ಬದುಕ್ತಾ ಇದ್ದಾರೆ. ಆದ್ರೆ ಅಂತ ಮನುಷ್ಯರು ಸಾವನ್ನು ಅಪೇಕ್ಷಿಸ್ತಾ ಇದ್ದಾರೆ. ಆದ್ರೆ ನಿಜಾಂಶ ಏನಂದ್ರೆ ಸತ್ತ ಮೇಲೆ ನಿಜವಾದಂತ ಒಂದು ಜೀವಿತ ಇದೆ. ಆ ಜೀವಿತ ಒಂದು ದೇವರ ಬಳಿಯಲ್ಲಿ ಜೀವಿಸಬೇಕಾಗಿದೆ, ಇಲ್ಲದಿದ್ರೆ ಸೈತಾನನ ಬಳಿಯಲ್ಲಿ ಜೀವಿಸಬೇಕಾಗಿದೆ. ಸೈತಾನನ ಬಗ್ಗೆ ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ಅವನಲ್ಲಿ ದಯೆ ಇಲ್ಲ ಅಂತೆ. ಅವನಿಗೆ ಬಂದಿದ ತಕ್ಷಣ ನನ್ನ ಗೆಸ್ಟ್ ಅಂತ ಅವ್ರನ್ನ ಕುಂಡ್ರಿಸಿ ಊಟ ಹಾಕಿ ಅವ್ರನ್ನ ಪೋಷಣೆಗೋಸ್ಕರ ಮನೆ ಕೊಟ್ಟು, ಅವರ ಪೋಷಣೆಗೋಸ್ಕರ ಆಹಾರ ಕೊಟ್ಟು, ಅವರ ಪೋಷಣೆಗೋಸ್ಕರ ಬಿಸಿನೀರು ಕೊಟ್ಟು, ಅವರ ಪೋಷಣೆಗೋಸ್ಕರ ಗಾರ್ಡನ್ ಕೊಟ್ಟು, ಯೇಸು ಸ್ವಾಮಿ ಏದೆನ್ ತೋಟವನ್ನು ಕೊಟ್ಟಂತ ರೀತಿಯಲ್ಲಿ ಸೈತಾನನು ಯಾರಿಗೂ ಇವೆಲ್ಲ ವ್ಯವಸ್ಥೆಯನ್ನ ಮಾಡಿ ನಿಮ್ಮನ್ನ ಒಂದು ಆರಾಮಾಗಿಡೋದಿಲ್ಲ. ಅವನು ದುಷ್ಟನಂತೆ, ಅವನು ಅನ್ಯಾಯಸ್ಥನು, ಅವನ ಆತ್ಮಗಳ ಬೆಲೆನೇ ಇಲ್ಲ ಅಂತೆ, ಅವನಿಗೆ ಕರುಣೆ ಎಂಬಂಥದ್ದು ಅವನಲ್ಲಿಲ್ಲ ಅಂಥವನಿಗೆ ವಶವಾಗಬೇಡ್ರಿ. ನಿಮ್ಮ ದಿವಟಿಗಳು ಯಾವಾಗಲೂ ಏನಾಗಿರ್ಬೇಕಂತೆ, ಉರಿತಾ ಇರಬೇಕು. ನೀವು ಪ್ರತಿ ಒಬ್ಬರು ಎಚ್ಚರಿಕೆ ವಹಿಸ್ಬೇಕು. ನಿನ್ನ ಆತ್ಮಕ್ಕೆ ನೀನೇ ಬೆಲೆ, ನಿನ್ನ ಆತ್ಮಕ್ಕೆ ನೀನೇ ಜವಾಬ್ದಾರಿ ಆಗಿದ್ಯಾ. ನಿನ್ನ ಆತ್ಮ ನೀನು ಕಾಪಾಡ್ಕೊಳ್ಬೇಕು. ಅನೇಕರು ನೋಡ್ರಿ, ನನ್ನ ಸ್ನೇಹಿತರು ಹಾಗೆ, ನನ್ನ ಸ್ನೇಹಿತರು ಕೆಲವರು ವಿಶ್ವಾಸವನ್ನದಲ್ಲಿ ಬಂದಾದ್ಮೇಲೆ ದೇವರಿಂದ ದೂರ ಹೋಗಿದ್ದಾರೆ. ಯಾಕಪ್ಪ ದೇವರಿಂದ ದೂರ ಹೋದ್ರೆ, ನಮ್ಮ ಪಾಸ್ಟರ್ ಸರಿಯಿಲ್ಲ, ಅವ್ರು ಅಯ್ಯಪ್ಪ ಅನ್ಯಾಯಸ್ಥನು, ಯಾಕಪ್ಪ ನೀನು ದೇವರಿಂದ ದೂರ ಹೋದೆ ಅಂದ್ರೆ ಅವ್ರು ಹೇಳ್ತಾರೆ ನನ್ನ ಸ್ನೇಹಿತರು ಸರಿಯಿಲ್ಲ, ಅವರು ಯೇಸು ಸ್ವಾಮಿ ದೇವರೇ ಹೇಳ್ತಾರೆ, ಆದ್ರೆ ಅವ್ರ ಕಾರ್ಯಗಳೆಲ್ಲ ಅನ್ಯಾಯವಾಗಿದೆ ಅಂತ ಹೇಳ್ತಾರೆ. ನಾನು ಸತ್ಯವಾಗಿ ಹೇಳ್ತೀನಿ, ಇತರರು ಯಾರೋ ಹಳ್ಳದಲ್ಲಿ ಬಿದ್ರು ಅಂತ, ಇತರರು ಯಾರೋ ಮೋಸ ಮಾಡ್ತಾ ಇದ್ದಾರೆ ಅಂತ ನೀವು ನಿಮ್ಮನ್ನ ಹಾಳು ಮಾಡ್ಕೊಳ್ಬೇಡ್ರಿ. ಯಾಕೆಂದ್ರೆ ದೇವರ ವಾಕ್ಯದ ಪ್ರಕಟಣೆಯಲ್ಲಿ ಕರ್ತನೆ ಹೇಳ್ತಾನೆ, ಅನ್ಯಾಯಸ್ಥನ ಅನ್ಯಾಯ ಮಾಡ್ಲಿ, ಪಾಪಿಷ್ಟನು ಪಾಪದಲ್ಲಿ ಬೆಳೆಯಲಿ, ಆದ್ರೆ ನಾನು ಪ್ರತಿ ಒಬ್ಬರಿಗೂ ಅವನವನ ಕ್ರಿಯೆಗಳಿಗೆ ತಕ್ಕಂತ ಪ್ರತಿಫಲವನ್ನ ದಯಪಾಲಿಸ್ತೀನಿ. ಹಲ್ಲೆಲೂಯಾ. ನಿಮ್ಮ ದಿವಟಿಗಳು ಹುರಿತಾ ಇರಲಿ, ನಿಮ್ಮ ಆತ್ಮಗಳು ಎಚ್ಚರವಾಗಿ ಕಾಯ್ದುಕೊಳ್ಳ್ರಿ. ಯಾಕೆಂದ್ರೆ ನಿಮ್ಮ ಆತ್ಮಗಳನ್ನ ಕಾಯ್ದುಕೊಳ್ಳೋದು ನಿಮ್ಮ ಜವಾಬ್ದಾರಿ ಆಗಿದೆ.
ನರಪುತ್ರನೇ, ಕರ್ತನ ಪ್ರಶ್ನೆಯನ್ನ ಕೇಳ್ತಾ ಇದ್ದಾನೆ. ನಿನ್ನ ಆತ್ಮ ಬೇರೆ ಪ್ರಾಣವನ್ನ ಕರ್ತನ ಎಚ್ಚರಿಸುವಾಗ ನೀನು ಎಚ್ಚರಿಸ್ತಾ ಇದ್ರೆ, ಕರ್ತನ ವಾಕ್ಯದಲ್ಲಿ ಕರ್ತನ ಹೇಳ್ತಾ ಇದ್ದಾನೆ, ನಿನಗೆ ಬೆಲೆ ನಿನ್ನ ಹತ್ರ ನಾನು ಲೆಕ್ಕ ಕೇಳ್ತೀನಿ ಅಂತವನು. ನಿನ್ನ ಆತ್ಮನ ನೀನೇ ಕಳ್ಕೊಂಡ್ರೆ ನಿನ್ನ ಬಳಿಯಲ್ಲೇ ಕರ್ತನ ಲೆಕ್ಕ ಕೇಳೋದು. ಯಾವ ಸಭಾಪಾಲಕನ ಬಳಿಯಲ್ಲಿ ಕರ್ತನ ಲೆಕ್ಕವನ್ನ ಕೇಳೋದಿಲ್ಲ, ಯಾವ ಸ್ನೇಹಿತನ ಬಳಿಯಲ್ಲಿ ಕರ್ತನ ಲೆಕ್ಕವನ್ನ ಕೇಳೋದಿಲ್ಲ, ಯಾವ ತಂದೆ ತಾಯಿಯ ಬಳಿಯಲ್ಲಿ ಕರ್ತನ ಲೆಕ್ಕವನ್ನ ಕೇಳೋದಿಲ್ಲ. ನಿನ್ನ ಆತ್ಮಕ್ಕೆ ನೀನೇ ಜವಾಬ್ದಾರಿ. ನಿನ್ನ ಆತ್ಮನ ಕಾಯ್ಬೇಕು ಅಂತ ಕರ್ತನ ಹೇಳ್ತಾ ಇದ್ದಾನೆ. ಅದು ಪಾಪವಾಗಿರ್ಬೋದು, ನೀತಿವಂತನು ಬದುಕ್ತಾನೆ ಅಂತ ಕರ್ತನ ಹೇಳ್ತಾ ಇದ್ದಾನೆ. ಹಾಲೆಲೂಯಾ. ಮೋಶೆ ನೀತಿವಂತನಾಗಿ ಬದುಕದ, ಹಾಲೆಲೂಯಾ. ನೋಹನು ನೀತಿವಂತನಾಗಿ ಬದುಕದ, ಹಾಲೆಲೂಯಾ. ಕರ್ತನ ಅವನಿಗೆ ನಾವೇನ ದಯಪಾಲಿಸ್ದ. ಲೋಟನು ನೀತಿವಂತನಾಗಿ ಬದುಕದ, ಸೊದೋಮ್ ಗೋಮರಿಂದ ತಪ್ಪಿಸ್ಕೊಳ್ಳುವಂಗೆ ಕರ್ತನ ಮಾಡ್ದ. ಶದ್ರೆಕ್ ಮೆಷೆಕ್ ಅಬಿದೇನೆಗೋ ಅವರು ನೀತಿವಂತರಾಗಿ ಬದುಕಿದ್ರು, ಕರ್ತನವರನ್ನ ಬೆಂಕಿ ಕುಂಡದಿಂದ ತಪ್ಪಿಸ್ದ. ದಾನಿಯೇಲನು ನೀತಿವಂತನಾಗಿ ಬದುಕದ, ಕರ್ತನ ಮಹಿಮೆನ ಇಡೀ ಲೋಕಕ್ಕೆ ತೋರ್ಪಡಿಸ್ದ. ಹಾಲೆಲೂಯಾ. ನಿಮ್ಮಲ್ಲಿರುವಂತವ್ರು ಯಾರೇ ಆಗಿರ್ಲಿ, ನಿಮ್ಮ ದಿವಟಿಗಳು ಹುರಿತಾ ಇರಲಿ, ನಿಮ್ಮ ಆತ್ಮಗಳಿಗೆ ನೀವೇ ಬೆಲೆ. ನಿಮ್ಮ ಆತ್ಮಗಳನ್ನ ಕಾಯ್ಕೊಳ್ಳೋದಕ್ಕೋಸ್ಕರ ನೀವು ಉಪವಾಸ ಮಾಡಬೇಕಾಗಿದೆ. ನಿಮ್ಮ ಆತ್ಮಗಳನ್ನ ಕಾಯ್ಕೊಳ್ಳೋದಕ್ಕೋಸ್ಕರ ದೇವರ ಸನ್ನಿಧಾನದಲ್ಲಿ ಸಮಯ ಕಳೆಬೇಕಾಗಿದೆ. ನಿಮ್ಮ ಆತ್ಮಗಳನ್ನ ಕಾಯ್ಕೊಳ್ಳೋದಕ್ಕೋಸ್ಕರ ಆತನ ಪ್ರಸನ್ನತೆಯಲ್ಲಿ ಇರಬೇಕಾಗಿದೆ. ಯಾಕೆಂದ್ರೆ ದೇವರ ವಾಕ್ಯದಲ್ಲಿ ಯೋಹಾನ ಬರೆದ ಸುವಾರ್ತೆಯಲ್ಲಿ, ಯೋಹಾನ ಬರೆದ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀರಿ, ಲೋಕವನ್ನ ಜಯಿಸುವಂತವರು ನೀವಲ್ಲದಿರಾ ಬೇರೆ ಯಾರು. ಹಾಲೆಲೂಯಾ. ನೀವು ಲೋಕವನ್ನು ಜಯಿಸಬಹುದಂತೆ. ಹಾಲೆಲೂಯಾ. ಆದ್ರೆ ನಿಮ್ಮ ದಿವಟಿಗಳು ಏನಾಗಿರ್ಬೇಕು? ಉರಿತಾ ಇರಲಿ. ನಿಮ್ಮ ಸಕಲ ವಿಷಯದಲ್ಲೂ ಸನ್ನದ್ಧವಾಗಿ ಸಿದ್ಧವಾಗಿರ್ರಿ. ನಿಮ್ಮ ಆತ್ಮಗಳನ್ನ ನೀವೇನ್ ಮಾಡ್ರಿ? ಕಾಪಾಡ್ಕೊಳ್ರಿ. ಹಾಲೆಲೂಯಾ. ಈಗ ನೋಡ್ರಿ, ಎರಡನೇದಾದ ವಿಷಯದಲ್ಲಿ ನಾವು ಯಾವ ವಿಷಯದಲ್ಲಿ ನಮ್ಮನ್ನ ಕಾಯ್ಕೊಳ್ಬೇಕಂದ್ರೆ, ಅದೇ ಎಜೆಕಿಯೇಲನ ಗ್ರಂಥದಲ್ಲಿ ಒಂದು ಕಾವಲುಗಾರನಾದಂತ ಕೆಲಸ ಕೊಡ್ತಾ ಇದ್ದಾನೆ ಅಲ್ವಾ. ಆ ಕಾವಲುಗಾರನ ಏನು ಕರ್ತನ ಹೇಳ್ತಾ ಇದ್ದಾನೆ, ಒಬ್ಬ ದುಷ್ಟನನು ಒಬ್ಬ ಮನುಷ್ಯನಿಗೆ, ನೋಡ್ರಿ ನಾನು 7ನೇ ವಾಕ್ಯನ ಓದ್ತಾ ಇದ್ದೇನೆ. ನರಪುತ್ರನೇ, ನಾನು ನಿನ್ನನ್ನು ಇಸ್ರಾಯೇಲ್ ವಂಶದವರಿಗೆ ಕಾವಲುಗಾರನಾಗಿ ನೇಮಿಸಿದ್ದೇನೆ. ನೀನು ನನ್ನ ಬಾಯಿಂದ ಹೊರಡುವ ಮಾತನ್ನು ಕೇಳಿ ನನ್ನ ದೂತನಾಗಿ ಅವರನ್ನು ಎಚ್ಚರಪಡಿಸು. ಈಗ ಕೆಲವು ಸಾರಿ ಎಲ್ಲಾ ಕೆಲಸಕ್ಕಿಂತಲೂ ಈ ಕೆಲಸ ಬಹಳ ಕಷ್ಟ ಈಗಕರ ಪರಿಸ್ಥಿತಿಯಲ್ಲಿ. ಯಾಕೆಂದ್ರೆ ಸಮಾಜ ಹೇಗಿದೆ ಹೇಳ್ರಿ? ಮೈಂಡ್ ಯುವರ್ ಓನ್ ಬಿಸ್ನೆಸ್ ಅನ್ನೋ ತರ ಇದೆ. ಅಂದ್ರೆ ನಿನ್ನ ಕೆಲಸ ನೀನ್ ನೋಡ್ಕೊಳಪ್ಪ ಎಂಬಂತ ರೀತಿಯಲ್ಲಿದೆ. ಒಬ್ಬ ಕಳ್ಳ ಅಂದ್ರೆ ಅವನಿಗೆ ಕೋಪ ಜಾಸ್ತಿ. ನಾನು ಒಬ್ಬ ಮೋಸಗಾರನ ಅಂತ ಹೇಳಿದ್ರೆ ಅವನಿಗೆ ಕೋಪ ಜಾಸ್ತಿ. ಒಬ್ಬ ಪಾಪಿಷ್ಟನ ಅವನು ಪಾಪಿಷ್ಟ ಅಂದ್ರೆ ಅವನಿಗೆ ಕೋಪ ಜಾಸ್ತಿ. ಏನಂದ್ರೆ ಪಾಪಿ ಅಂದ್ರೆ ಕೋಪ ಜಾಸ್ತಿ. ಪಾಪ ಸ್ನಾನಿಕನಾದಂಥ ಯೋಹಾನನು ಒಂದು ಸಾರಿ ಏನ್ ಮಾಡ್ತಾನೆ, ಅರಸನ ಬಳಿಗೆ ಹೋಗ್ಬಿಟ್ಟು, ಹೆರೋದ ಅರಸನ ಹತ್ರ ಬಳಿಗೆ ಹೋಗ್ಬಿಟ್ಟು, ಅವರ ಮಗನ ಬಳಿಗೆ ಹೋಗ್ಬಿಟ್ಟು, ನೀನೊಂದು ತಪ್ಪು ಮಾಡಿದ್ಯಪ್ಪ, ನಿನ್ನ ಅಣ್ಣನ ಹೆಂಡತಿಯನ್ನ ನೀನ್ ಇಟ್ಕೊಳ್ಬಾರ್ದಾಗಿತ್ತು ಅಂತ, ಇದು ಧರ್ಮಶಾಸ್ತ್ರದ ಪ್ರಕಾರ ಇದು ತಪ್ಪು ಅಂತ ಅವನು ಸ್ನಾನಿಕನಾದ ಯೋಹಾನ ಅವನು ಎಚ್ಚರಿಸಿದಂತೆ. ಅವನು ಎಚ್ಚರಿಸಿದ ನಿಮಿತ್ತವಾಗಿ ಅವನಿಗೆ ಬಂದಂತ ಒಂದು ಸಂಬಳ ಏನು, ಅವನ ಸೆರೆಮನೆಗೆ ಹಾಕಿದ. ಅವನನ್ನ ಸೆರೆಮನೆಗೆ ಹಾಕಿ ಅವನ ತಲೆಯನ್ನ ಹೊಯ್ಸಿದ್ದಾರೆ. ಅವನು ಮಾಡಿ ತಪ್ಪೇನು? ಸ್ನಾನಿಕನಾದಂತ ಯೋಹಾನನು ಅವನು ಪಾಪಿಷ್ಟ ಅಂತ ಹೇಳಿದ್ಕೆ. ಕೆಲವು ಸಾರಿ ಪಾಪಿಷ್ಟ ಅಂತ ಹೇಳೋದು ಬಹಳ ಕಷ್ಟವಾಗಿದೆ. ಒಂದು ಸಭೆಯಲ್ಲಿ, ಒಂದು ಹಳ್ಳಿ ಸಭೆಯಲ್ಲಿ ಒಂದು ದೊಡ್ಡ ಶ್ರೀಮಂತನ, ಆ ಶ್ರೀಮಂತನು ಹೇಗೋ ಅವನು 2ನೇ ಮದುವೆ ಆಗ್ಬಿಟ್ನಂತೆ. 2ನೇ ಮದುವೆ ಆದಂತ ಸಮಯದಲ್ಲಿ ಆ ಪಾಸ್ಟ್ ಹೇಳಿದ್ರಂತೆ, ಇದು ಯೇಸು ಸ್ವಾಮಿ ನಿಯಮ ಮಾತಿನ ಪ್ರಕಾರ ಹೆಂಡತಿ ಬದುಕಿರುವಾಗ 2 ಮದುವೆ ಆಗಬಾರ್ದು, 2ನೇ ಮದುವೆ ಆಗಬಾರ್ದು. ಆದ್ರಿಂದ ನಾನು ನಿನಗೇನು ಕೊಡೋದಿಲ್ಲ, ಕರ್ತನ ಮೇಜ್ ಕೊಡೋದಿಲ್ಲ ಅಂತ ಆ ಪಾಸ್ಟ್ ಹೇಳಿದ್ರಂತೆ. ಅದಕ್ಕೆ ಆ ಮನುಷ್ಯ ಹೇಳಿದಂತೆ, ಈ ಸಭೆಗೆ ಜಾಗ ಕೊಟ್ಟಿದ್ದೆ ನಾನು, ಈ ಸಭೆಗೆ ಅಧಿಕವಾಗಂತ ಒಂದು ಕಾಣಿಕೆ ದಶಮ ಭಾಗ ಕೊಡ್ತಾ ಇರೋದೇ ನಾನು ಅಂತ ಹೇಳ್ಬಿಟ್ಟು, ನನಗೆ ನೀನು ಕರ್ತನ ಮೇಜ್ ಕೊಡೋದಿಲ್ವಾ ಅಂತ ಹೇಳ್ಬಿಟ್ಟು, ಹೇಗೋ ದೊಡ್ಡವರ ಹತ್ರ ಎಲ್ಲ, ಬಿಷಪ್ಗಳ ಹತ್ರ ಎಲ್ಲ ಹೋಗಿ ಏನೋ ಮಾಡಿ ಆ ಸೇವಕರನ್ನೇ ಅಲ್ಲಿಂದ ದೂರ ಕಳಿಸಿದ್ನಂತೆ. ಪಾಪಿಷ್ಟನ ಬದಲಾಗಪ್ಪ ಅಂತ ಹೇಳಿದ್ರೆ ಬದಲಾಗ್ತಾ ಇಲ್ಲ. ಪಾಪಿಷ್ಟನನ್ನ ತಪ್ಪಿಸ್ಕಪ್ಪ, ಈ ಒಂದು ಮಾಡ್ತಾ ಇರುವಂತ ಕಾರ್ಯಗಳು ತಪ್ಪು ಅಂತ ಹೇಳಿದ್ರೆ ಅದರಿಂದ ಎಚ್ಚರ ವಹಿಸ್ತಾ ಇಲ್ಲ. ಕೆಲವು ಬಹಳ ಕಷ್ಟಕರವಾದಂತ ಕೆಲಸ ಯಾವ್ದಲ್ರಿ? ಒಬ್ಬನ ಪಾಪಿಷ್ಟನನ್ನ ಹೋಗಿ ನೀನು ಪಾಪಿಷ್ಟ, ಈ ಪಾಪದಿಂದ ಬಚಾವಾಗು, ಈ ಪಾಪವನ್ನು ಬಿಡು ಅಂತ ಹೇಳೋದು ಕೆಲವು ಸಾರಿ ಬಹಳ ಕಷ್ಟವಾಗಿದೆ.
ಅನೇಕ ಪೊಲೀಸರಿಗೆ ಇದು ಕಷ್ಟವಾಗಿರ್ತದೆ, ಅನೇಕ ನ್ಯಾಯಾಧೀಶರಿಗೆ ಇದು ಕಷ್ಟವಾಗಿರ್ತದೆ. ಕೆಲವು ಸಾರಿ ನಮ್ಮ ಮನೆಗಳಲ್ಲಿ, ಕೆಲವು ಸಾರಿ ನಮ್ಮ ಸ್ನೇಹಿತರಿಗೆ, ಕೆಲವು ಸಾರಿ ನಮ್ಮ ಸಂಬಂಧಿಕರಿಗೆ, ಕೆಲವು ಸಾರಿ ನಾವು ಯಾರನ್ನು ಎಚ್ಚರಿಸಕ್ಕೆ ಆಗದೇ ಇರುವಂತ ಪರಿಸ್ಥಿತಿಯಲ್ಲಿ ನಾವು ಹಾದು ಹೋಗ್ತಾ ಇರ್ತೀವಿ. ಆದ್ರೆ ಕರ್ತನ ಹೇಳ್ತಾ ಇದ್ದೇನೆ ಇಲ್ಲಿ, ನೀನು ದುಷ್ಟನನ್ನ ನೀನು ಸತ್ಯ ಸಾಯ್ತಿ ಅಂತ ಹೇಳಿದಾಗ ನಾವೇನ್ ಮಾಡ್ಬೇಕಂತೆ, ಅವನನ್ನ ಎಚ್ಚರಿಸಬೇಕು. ಅಲ್ಲೆಲ್ಲೂಯ್ಯ. ಒಂದು ಸತ್ಯವನ್ನ ತಿಳ್ಕೊಂಡೆ ನಾವು ಒಬ್ಬರನ್ನ ಎಚ್ಚರಿಸಬೇಕಾದ್ರೆ ಒಂದೇ ಸಾರಿ ದೇವ್ರು ಹೇಳ್ಬಿಟ್ಟ ಅವನು ಪಾಪಿಷ್ಟ ಅಂತ ಅವನ ಬಳಿಗೆ ಹೋಗಿ ಅವನ ಮಾನ ಕಳಿಯುವಂತ ರೀತಿಯಲ್ಲಿ ನಾವು ಎಚ್ಚರಿಸಬಾರ್ದು. ಕೆಲವು ಸಾರಿ ಅವನು ದುಷ್ಟನು ಬದಲಾಗೋದಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡಬೇಕು. ನಾವು ಮಾಡಬೇಕಾದಂಥ ಪರಿಸ್ಥಿತಿ ಏನಾಗಿದೆ, ಮೊದಲು ಒಬ್ಬ ಮನುಷ್ಯನು ದುಷ್ಟನಂತ ತಿಳಿದ ಮೇಲೆ ಅಟ್ಲೀಸ್ಟ್ ಅವ್ರಿಗೋಸ್ಕರ ನಾವು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿ ಸಮಯ ಸಂದರ್ಭವನ್ನ ಕಾಯಬೇಕು. ಸಮಯ ಸಂದರ್ಭವನ್ನ ಕಾಯ್ದು ಆ ದುಷ್ಟನನ್ನ, ನೀನು ಪಾಪದಲ್ಲಿ ಇದೆಯಪ್ಪ, ಈ ಪಾಪದಲ್ಲಿ ಇದ್ರೆ ದೇವರ ನ್ಯಾಯ ತೀರ್ಪು ನಿನ್ನ ಮೇಲೆ ಬರ್ತದೆ, ಇದರಿಂದ ನೀನು ಪಶ್ಚಾತ್ತಾಪ ಪಡು ಅಂತ ಅವನಿಗೆ ಕಾಲಾವಕಾಶ ಕೊಡಬೇಕು. ಆದ್ರೆ ಕೆಲವು ಸಾರಿ ನೋಡ್ರಿ ಸಮಾಜದಲ್ಲಿ ಹೇಗಿದೆ ಅಂದ್ರೆ, ಈ ಟಿವಿ ನ್ಯೂಸ್ಗಳ ಪ್ರಕಾರ ಅಪರಾಧ ಮಾಡೋನು ಸಿಕ್ಕಿದ್ರೆ ಸಾಕು, ಅವನ ಅವನು ಹೆಸರಾದಂಥ ಒಬ್ಬ ಮನುಷ್ಯನ ಅಪರಾಧಿ ಆಗ್ಬಿಟ್ರೆ ಸಾಕು, ಅವನನ್ನ ಇಡೀ ದಿವಸ ನ್ಯೂಸ್ ಚಾನೆಲ್ ಹಾಕಿ ಅವನ ಮಾನವನ್ನ ಕಳಿಯೋ ಗಂಟನೂ ಅವ್ರಿಗೆ ಸಮಾಧಾನ ಇರೋದಿಲ್ಲ ಅಲ್ವಾ. ಒಬ್ಬ ಅಪರಾಧಿ ಅಂತ ತಿಳಿದ ಮೇಲೆ ಅಪರಾಧಿ ಮಾನವನ್ನ ಕಳಿಯೋ ಗಂಟನೂ ಕೆಲವರಿಗೆ ಸಮಾಧಾನ ಇರೋದಿಲ್ಲ. ಆದ್ರೆ ಕರ್ತನು ಅದನ್ನು ಅಪೇಕ್ಷಿಸ್ತಾ ಇಲ್ಲ. ಕರ್ತನು ಅಪೇಕ್ಷಿಸ್ತಾ ಇದ್ದಾನೆ ಅಪರಾಧಿ ಅಂತ ಹೇಳಬೇಕಂತ ಅಪೇಕ್ಷಿಸ್ತಾ ಇದ್ದಾನೆ. ಆಗ ಹೇಗೆ ನಾಥಾನಲ್ಲೇನು ದಾವೀದನನ್ನ ಎಚ್ಚರವಾಗಿ ಒಂದು ಬುದ್ಧಿವಂತಿಕೆ ಆಗಿ ಎಚ್ಚರಿಸ್ದ ಅಲ್ಲ, ನತಾನ್ಯಲ್ನು ಬಹಳ ಒಂದು ಬುದ್ಧಿವಂತಿಕೆ ಆಗಿ ಎಚ್ಚರಿಸ್ದ. ಯಾರನ್ನ? ದಾವೀದನನ್ನ ಎಚ್ಚರಿಸ್ತಾ. ದಾವೀದನ ಬಳಿಗೆ ಹೋದ, ಅಯ್ಯ ಒಂದು ಸ್ಟೋರಿ ಹೇಳ್ತೀನಿ ನಿನಗೆ, ಒಂದು ಅಪರಾಧ ನಡೆದ್ಬಿಟ್ಟಿದೆ, ನೀನೇ ನ್ಯಾಯ ತೀರಿಸ್ಬೇಕಂತ ಹೇಳಿದ್. ಹೌದಾ, ನ್ಯಾಯ ತೀರಿಸ್ತೀನಿ ಬಾ, ನೀನು ಬೇರೆ ಪ್ರವಾದಿ ಅಂದ್ರೆ ದಾವೀದನ ಹೃದಯದಲ್ಲಿ ಬಹಳ ಮರ್ಯಾದೆ ಇದೆ. ಆ ಪ್ರವಾದಿ ಬಂದಾಗ ದಾವೀದನ ಬಳಿಗೆ ಪ್ರವಾದಿ ಹೇಳ್ತಾನೆ, ಅಯ್ಯ ಒಬ್ಬನ ಮನೆಯಲ್ಲಿ ಒಂದೇ ಒಂದು ಕುರಿ ಇತ್ತು, ಆ ಒಂದು ಕುರಿ ಮರಿಯನ್ನ ಒಬ್ಬನು ಸಾಕ್ತಾ ಇದ್ದ, ಅವನ ಜೊತೆಗೆ ಅದು ಮಲ್ಕೊಳ್ತಾ ಇತ್ತು, ಅದು ಅವನ ತಟ್ಟೆಯಲ್ಲಿ ಊಟ ಮಾಡ್ತಾ ಇತ್ತು, ಅವನ ಪ್ರೀತಿಯಿಂದ ಅವನ ಮಕ್ಕಳ ಜೊತೆಗೆ ಆಟ ಆಡ್ತಾ ಇತ್ತು. ಆದ್ರೆ ಪಕ್ಕದ ಮನೆಯಲ್ಲಿ 100 ಕುರಿಗಳಿದೆ. 100 ಕುರಿಗಳಿರುವಂತ ಒಬ್ಬನ ಮನೆಗೆ ಒಬ್ಬನ ಗೆಸ್ಟ್ ಬಂದ, ಒಬ್ಬ ಅತಿಥಿ ಬಂದಾಗ ಅವನ ಮನೆಯಲ್ಲಿರುವಂತ 100 ಕುರಿಗಳಲ್ಲಿ ಒಂದು ಕುರಿಯನ್ನ ಕೊಯ್ಯೋದಕ್ಕೆ ಅವನಿಗೆ ಮನಸ್ಸಿಲ್ಲದಿರ ಆ ಪಕ್ಕದ ಮನೇಲಿ ಒಂದೇ ಒಂದು ಕುರಿ ಮರಿ ಇಟ್ಕೊಂಡು ಆಡ್ತಾ ಇದ್ರಲ್ಲ, ಆ ಕುರಿ ಮನೆ ಹಿಡಿದು ಅದನ್ನ ಕೊಯ್ದು ಅವನು ಸಾರು ಮಾಡ್ದ ಅಂತ ಹೇಳಿದ ತಕ್ಷಣ, ಇಂಥ ಅಪರಾಧಿ ಯಾರು, ಅವನನ್ನ ನಾನು ದಂಡಿಸ್ಬೇಕು, ಅವನು 4 ಕುರಿಗಳನ್ನ ಹಿಂದಕ್ಕೆ ಕೊಡಬೇಕು, ಅವನು ನಿಜವಾಗಿ ಅಪರಾಧಿ ಅಂತ ಕೂಗಾಡಿದ ತಕ್ಷಣ ನತಾನ್ಯೇಲ್ ಹೇಳ್ದ, ಅಂತ ಅಪರಾಧ ಮಾಡಿದ ಯಾರಪ್ಪ, ನೀನೇ ಅಂತ ಹೇಳ್ದ. ಆಗ ದಾವೀದನೇನು ಪಶ್ಚಾತ್ತಾಪ ಪಟ್ಟಿಲ್ವಾ? ಅವನು ಪಶ್ಚಾತ್ತಾಪ ಪಟ್ಟು 51ನೇ ಕೀರ್ತನೆಯನ್ನು ಬರಿತಾ ಇದ್ದಾನೆ ಅಲ್ವಾ. ನೋಡ್ರಿ, ನಮ್ಮನ್ನು ಎಚ್ಚರಿಸ್ತಾನೆ ಕರ್ತನು. ಈಗ ನಮಗೆ ಎಚ್ಚರಿಕೆ ಏನಂದ್ರೆ, ಮೊದಲು ನಿಮ್ಮ ದಿವಟಿಗಳು ಉರಿತಾ ಇರಲಿ, ಆಮೇಲೆ ಕರ್ತನ ಹೇಳ್ತಾ ಇದ್ದಾನೆ ನಿಮ್ಮ ದಿವಟಿಗಳನ್ನು ಉರಿಸ್ಕೊಂಡು ನೀವು ಎಚ್ಚರವಾಗಿರ್ರಿ. ಮೊದಲನೇದಾಗಿ ಕರ್ತನ ಹೇಳ್ತಾ ಇದ್ದಾನೆ ಅಲ್ವಾ. ಈಗ ಎರಡನೇದಾಗಿ ಇತರನ್ನ ಎಚ್ಚರಿಸುವಂತ ಆ ಜವಾಬ್ದಾರಿಯನ್ನ ನಾನು ನಿಮ್ಗೆ ಕೊಟ್ಟಿದ್ದೀನಿ. ಈಗ ಜವಾಬ್ದಾರಿ ನಮಗಿದೆ ಅಂತ ಒಬ್ಬರ ಮಾನವನ್ನ ಎಲ್ಲಾರ್ಗೂ ಹೇಳಿ ಅವನನ್ನ ಹಾಳು ಮಾಡುವಂತ ಸ್ವಭಾವ ನಮ್ಮಲ್ಲಿ ಇರಬಾರ್ದು ಅಂತ ಸ್ವಭಾವ ದೇವರು ಮೆಚ್ಚುತ್ತಾ ಇಲ್ಲ. ಒಬ್ಬ ದುಷ್ಟನ ಬದಲಾಗಬೇಕನ್ನೋದು ದೇವರ ಮನಸ್ಸಲ್ಲಿರುವಂತ ಆಸೆ. ಯಾಕಂದ್ರೆ ದುಷ್ಟನ ಸಾವಿನಲ್ಲಿ ಲವಲೇಶವು ನನಗೇನಿಲ್ಲ, ಇಷ್ಟ ಇಲ್ಲ ಅಂತೆ. ಒಬ್ಬ ದುಷ್ಟನು ಸತ್ತೋಗಿ ಅವನು ಪಾಪದಲ್ಲೇ ಸಾಯೋದಕ್ಕೆ ದೇವರಿಗೆ ಲವಲೇಶಕರ ಇಷ್ಟ ಇಲ್ಲ. ಆದ್ರೆ ಅವನು ಪಾಪವನ್ನ ಬಿಟ್ಟು ಅದರಿಂದ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಬೇಕನ್ನೋದೇ ದೇವರ ಒಂದು ಚಿತ್ತವಾಗಿದೆ. ಕರ್ತನ ವಾಕ್ಯದಲ್ಲಿ ಮಲಾಕಿಯ ಗ್ರಂಥದಲ್ಲಿ ಕರ್ತನ ಹೇಳ್ತಾ ಇದ್ದೇನೆ, ಧರ್ಮೋಪದೇಶವನ್ನು ಬೋಧಿಸುವಂಥದ್ದು ಯಾಜಕನ ತುಟಿಗಳ ಧರ್ಮವಷ್ಟೇ. ಆ ಧರ್ಮೋಪದೇಶವನ್ನು ಬೋಧಿಸುವಾಗ ಅನೇಕರನ್ನ ಪಾಪಗಳಿಂದ ಬಿಡಿಸಿ ನೀತಿ ಮಾರ್ಗದಲ್ಲಿ ನಡೆಸಬೇಕಾಗಿದೆ ಅಂತೆ. ಆದ್ರೆ ಕರ್ತನ ಹೇಳ್ತಾ ಇದ್ದಾನೆ, ನಮ್ಮೆಲ್ಲರಿಗೂ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾನೆ. ಆ ಜವಾಬ್ದಾರಿ ಏನಂದ್ರೆ, ನರಪುತ್ರನೇ ನಾನು ನಿಮ್ಮನ್ನ ಕಾವಲುಗಾರನಾಗಿ ನೇಮಿಸಿದ್ದೀನಿ, ನೀನು ದುಷ್ಟನನ್ನ ನೋಡಿ ದುಷ್ಟನೇ ಸತ್ಯ ಸಾಯ್ತೀಯ ಅಂತ ಹೇಳ್ಬೇಕಂತೆ. ಅದ್ರ ಜೊತೆಗೆ ಬಿಟ್ಬಿಟ್ಟು ನಾನು ಒಂದು ಕೈ ಹಾಕ್ತೀನಿ, ನೀನು ಒಂದು ಕೈ ಹಾಕು. ಈ ದುಷ್ಟ ಕಾರ್ಯದಲ್ಲಿ ವಿಶ್ವಾಸಿ ಅವಿಶ್ವಾಸಿ ಇಬ್ರು ಒಂದಾಗಿ ಆ ದುಷ್ಟ ಕಾರ್ಯದಲ್ಲಿ ಕೈ ಹಾಕ್ಬೇಡ್ರಿ. ಹಲ್ಲೆಲೂಯಾ. ಆ ದುಷ್ಟ ಕಾರ್ಯಗಳಲ್ಲಿ ಆ ದುಷ್ಟತನದಲ್ಲೇ ಹೋಗೋದಕ್ಕೆ ಪ್ರಚೋದಿಸ್ಬೇಡ್ರಿ.
ದುಷ್ಟನಿಗೆ ನೀನು ಇರುವಂತ ಸಮಯದಲ್ಲಿ, ಒಬ್ಬ ವಿಶ್ವಾಸಿ ಇರುವಂತ ಸ್ಥಳದಲ್ಲಿ ಒಬ್ಬನು ದುಷ್ಟತನದಲ್ಲಿ ಬದುಕ್ತಾ ಇದ್ರೆ ಅವನಿಗೆ ನಿನ್ನನ್ನು ನೋಡಿ ಆದ್ರೂ ಅವನು ಬಚಾವಾಗಬೇಕು, ಅಥವಾ ನಿನ್ನ ಕ್ರಿಯೆಗಳಿಂದ ಆದ್ರೂ ಕೂಡ ಅವನು ತಿಳಿದುಕೊಳ್ಳಬೇಕು, ಅಥವಾ ನೀನು ಆತನಿಗೆ ದೇವರ ಬಗ್ಗೆ ಆದ್ರೂ ತಿಳಿಸಲೇಬೇಕು. ಹಲ್ಲೆಲೂಯಾ. ಆದ್ರೆ ಮಾನವನು ಕಳೆಯುವಂತ ಒಂದು ಸಂದರ್ಭದಲ್ಲಿ ನೀನು ತಯಾರುಪಡಿಸ್ಕೊಳ್ಬಾರ್ದು. ಈಗ ಕರ್ತನ ಹೇಳ್ತಾ ಇದ್ದಾನೆ ನಮ್ಗೆ ಏನ್ ಮಾಡುವಂತ ಇದನ್ನ ಎಚ್ಚರಿಕೆ ವಹಿಸುವಂಥದ್ದು ಬಹಳ ಕಷ್ಟಕರವಾದಂತ ಕೆಲಸ ಅಲ್ವಾ. ಈ ಎಚ್ಚರಿಕೆ ವಹಿಸಿಕೊಡುವಂಥದ್ದು ಇತರನ್ನ ಈ ಒಂದು ಕೆಲಸ ಕಷ್ಟಕರವಾದಂತ ಕೆಲಸನೇ. ಆದ್ರೆ ಕರ್ತನ ಒಂದು ವಾಗ್ದಾನ ಮಾಡ್ತಾ ಇದ್ದಾನೆ ದಾನಿಯೇಲನಿಗೆ. ಯಾರನ್ನಾದ್ರೂ ಪಾಪಿಷ್ಟನನ್ನ, ಇಬ್ರಿಯ ಪತ್ರಿಕೆಯಲ್ಲಿ ಹೇಳ್ತಾ ಇದ್ದಾನೆ, ದೇವರನ್ನ ನಂಬಿ ದೇವರಿಂದ ದೂರವಾದ ಒಬ್ಬ ಪಾಪಿಷ್ಟನನ್ನ ನೀವು ಪ್ರಾರ್ಥನೆ ಮಾಡಿ, ನೀವು ಆ ಕುರಿಯನ್ನ ಹುಡುಕಿ, ಈ ಕುರಿಯನ್ನ, ಅದು ಕಳೆದೋದಂತ ಕುರಿಯನ್ನ ಹೇಗೆ ಯೇಸು ಸ್ವಾಮಿ ಹೋಗಿ ಹುಡುಕಿ ಅದನ್ನ ತೆಗೆದುಕೊಂಡು ಬಂದನೋ ಅದೇ ರೀತಿಯಲ್ಲಿ ನೀವು ಕಾರ್ಯ ಮಾಡಿದ್ರೆ, ಕಾವಲುಗಾರನಾಗಿ ಕಾರ್ಯ ಮಾಡಿದ್ರೆ ಕರ್ತನ ವಾಗ್ದಾನ ಮಾಡ್ತಾ ಇದ್ದಾನೆ. ಆ ವಾಗ್ದಾನ ಅಂದ್ರೆ ಅದೇನಂದ್ರೆ, ನೀನು ಅನೇಕ ಅಪರಾಧಗಳನ್ನ ನನ್ನ ಬೆನ್ನೆಯಿಂದ ಹಾಕೊಳ್ತೇನೆ. ಯಾರನ್ನ ಅಪರಾಧಗಳನ್ನ? ನೀನು ಒಬ್ಬ ದುಷ್ಟನನ್ನ ದೇವರ ಕಡೆಗೆ ಕರ್ಕೊಂಡ್ ಬಂದ್ಬಿಟ್ರೆ, ನಿನ್ನಿಂದ ಒಂದು ಆತ್ಮ ರಕ್ಷಣೆ ಹೊಂದಿದ್ರೆ, ಕರ್ತನು ನಿನಗೆ ಮಾಡ್ತಾ ಇರುವಂತ ವಾಗ್ದಾನ ಏನಂದ್ರೆ, ನಿನ್ನ ಅನೇಕ ಅಪರಾಧಗಳನ್ನ ನನ್ನ ಬೆನ್ನೆಯಿಂದ ಹಾಕೊಳ್ತೀನಿ, ಅದನ್ನ ನಾನು ನೆನೆಸ್ಕೊಳ್ಳೋದಿಲ್ಲ, ಅದನ್ನ ನಾನು ಮರ್ತು ಹೋಗ್ತೀನಿ. ನೀನು ಒಂದು ರೀತಿಯಲ್ಲಿ ನಕ್ಷತ್ರ ರೀತಿಯಲ್ಲಿ ನೀನು ಹೊಳಿತಾ ಇರ್ತೀಯ, ನೀನು ನಕ್ಷತ್ರ ರೀತಿಯಲ್ಲಿ ನನ್ನ ಮುಂದೆ ಇರ್ತೀಯ. ನಿನ್ನನ್ನು ಕರ್ತನು ಹೇಳ್ತಾ ಇದ್ದೀನಿ, ನಿನ್ನನ್ನು ಪ್ರಕಾಶಿಸುವ ಹಾಗೆ ನಾನು ನಿಮ್ಮನ್ನ ಮಾಡ್ತೀನಿ. ಹಲ್ಲೆಲೂಯಾ. ಅಂದ್ರೆ ಈಗ ನಿಮ್ಮ ಕರ್ತನ ಈ ವಾಕ್ಯ, ಈ ಸಂದೇಶದಿಂದ ಕರ್ತನ ನಮ್ಗೆ ಏನನ್ನ ತಿಳಿಯಪಡಿಸ್ತಾ ಇದ್ದಾನೆ ಅಂದ್ರೆ, ಮೊದಲು ನಿಮ್ಮ ದಿವಟಿಗಳು ಹುರಿತಾ ಇರಲಿ, ನಿಮ್ಮನ್ನ ನೀವು ಕಾಪಾಡ್ಕೊಳ್ರಿ. ನೀವು ಕಾಪಾಡ್ಕೊಂಡಂತ ನೀವುಗಳು ಇತರನಕರ ಪಾಪದಲ್ಲಿ ಇರುವಂತವ್ರನ್ನ ನೀವೇನ್ ಮಾಡ್ಬೇಕಂತೆ? ಬಿಡಿಸ್ಬೇಕಂತೆ. ಬಿಡಿಸೋದಕ್ಕೋಸ್ಕರ ಕಾರ್ಯ ಏನ್ ಮಾಡಬೇಕು? ಮೊದಲನೇದಾಗಿ ಆ ವ್ಯಕ್ತಿಗಾಗಿ ಪ್ರಾರ್ಥನೆ ಮಾಡ್ಬೇಕು. ಆ ವ್ಯಕ್ತಿಗಾಗಿ ಸಮಯ ಸಂದರ್ಭವನ್ನು ದೇವರ ಮುಂದೆ ವಿಜ್ಞಾಪನೆಗಳು ಹೋಗ್ಬೇಕು. ವಿಜ್ಞಾಪನೆಗಳನ್ನು ಸಲ್ಲಿಸಿದಾದ್ಮೇಲೆ ಕಾಲ ಸಂದರ್ಭಗಳು ಬಂದಾಗ ಆ ವ್ಯಕ್ತಿಯನ್ನು ಬದಲಾಯಿಸ್ಬಿಟ್ರೆ, ಕರ್ತನ ಹೇಳ್ತಾ ಇದ್ದಾನೆ, ನಿನಗೆ ಎಂತ ಆಶೀರ್ವಾದ ಕರ್ತನ ಕೊಡ್ತಾ ಇದ್ದಾನೆ? ನಿನ್ನನ್ನ ನಕ್ಷತ್ರದ ರೀತಿಯಲ್ಲಿ ನಾನು ನಿನ್ನನ್ನು ಆಶೀರ್ವದಿಸ್ತೀನಿ. ಹಲ್ಲೆಲೂಯಾ. ದುಷ್ಟನನ್ನ ಬದಲಾಯಿಸ್ಬಿಟ್ರೆ ದೇವರಿಗೆ ಬಹಳ ಸಂತೋಷವಾಗ್ತದೆ. ನಿನಿವೆ ಪಟ್ಟಣವನ್ನು ಹಾಳು ಮಾಡುವಂಥದ್ದು ದೇವರ ಉದ್ದೇಶ ಅಲ್ಲ. ಆ ನಿನಿವೆ ಪಟ್ಟಣವರು ಬದಲಾದ್ರಲ್ಲ, ಅದೇ ದೇವರಿಗೆ ಸಂತೋಷ. ಹಲ್ಲೆಲೂಯಾ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಸಂದೇಶದಿಂದ ನಾವು ತಿಳಿದುಕೊಳ್ಳಬೇಕಾದಂತ ವಿಷಯ ಏನಂದ್ರೆ, ನಮ್ಮ ದಿವಟಿಗಳು ಹುರಿತಾ ಇರಲಿ, ನಾವು ಎಚ್ಚರ ವಹಿಸಬೇಕು. ಯಾವಾಗ ಯಜಮಾನನು ಬರ್ತಾನೋ ನಮಗೆ ಗೊತ್ತಿಲ್ಲ. ಮತ್ತೆ ನಮಗೆ ಜವಾಬ್ದಾರಿ ಇದೆ. ನಾವೆಲ್ಲರೂ ಕೂಡ ಕಾವಲುಗಾರಂಬಂತ ಜವಾಬ್ದಾರಿ, ಬೆಲೆ ಬಾಳುವಂತ ಆತ್ಮವನ್ನ ನೀವು ಕಾಯ್ಬೇಕಾಗಿದೆ. ಆ ಒಂದು ಜವಾಬ್ದಾರಿಯನ್ನ ಕರ್ತ ನಿಮಗೆ ವಹಿಸ್ತಾ ಇದ್ದಾನೆ. ದೇವರು ನಿಮ್ಮನ್ನ